ಹೋಗ್ತಿದ್ದೆ. ಆವಾಗ ನಮಗೆ ಆ ವಿಮಾನಯಾನ ಶುರುವಿನದ್ದಾಗಿತ್ತು. ಆ ಒಂದು ಅನುಭವ ಮತ್ತು ಅಲ್ಲಿಯ ಒಂದು ಜೀವನ ಕ್ರಮವನ್ನು ನಾವು ಆವಾಗ ಕಂಡಂತೆ ನಾನು ಇದರಲ್ಲಿ ಈ ಕವನದ ಮೂಲಕ ನಿಮಗೂ ಹೇಳಲಿಕ್ಕೆ ಇಚ್ಛಪಡ್ತೇನೆ. ನನ್ನ ಕವನ ಶೀರ್ಷಿಕೆ ಸೌದಿ ಅರೇಬಿಯಾ ನಾನು ಕಂಡಂತೆ 2009. ಕಡಲಿನ ಮೇಲಿನ ಆಕಾಶದೊಡಲಲ್ಲಿ ತೇಲಿತು ನಮ್ಮ ಆಯಾನ, ಸುಂದರ ಬೆಡಗಿನ ಮೋಡಗಳೆಡೆಯಲ್ಲಿ ಮುಸುಕಿತು ಕೆಳಗಿನ ಭೂತಾನ, ಚಿತ್ರ ವಿಚಿತ್ರದ ಚಿತ್ತಾರದ ಬೆಡಗಲಿ ನಯನ ಮನೋಹರ ವಿಸ್ಮಯವು, ಹೊಂಬಣ್ಣದ ಅಂಚಿಗೆ ರಂಗೇರಿದ ಮಣಿಗಳು ಹರಿದ್ವರ್ಣದ ಶಿಖರಕ್ಕೆ ಸೋಜಿಗವು, ಏರಿತು ಹಾರಿತು ದೂರಕ್ಕೆ ಸಾಗಿತು ಹೊಸ ಬಗೆ ಅನುಭವ ಜತೆ ಸೇರಿ, ಸಾಗರದಾಚೆಯ ಕೊಲ್ಲಿಯ ನೆಲದಲ್ಲಿ ಅಡಿ ಇಟ್ಟೆವು ನಾವು ಅಚ್ಚರಿ ಬೀರಿ, ಉರಿ ಬಿಸಿಲಿನ ನಡು ಹಗಲೊಡು ಬೆವರಿತು ಕಾದಿದ ಭುವಿಯಲ್ಲಿ ಕಾವೇರಿ, ಒಣಗಿದ ಮಣ್ಣಿನ ಕಣ ಕಣ ಸುಡುತ್ತಿದೆ ಇಕ್ಕೆಲ ಉಸುಕಿನ ಆ ಹೆದ್ದಾರಿ, ಮಳೆ ಇಲ್ಲದೆ ಕಳೆ ಬಾರದೆ ಬರೆ ಮರಳಿನ ದೇಶ, ಇಳೆ ಹಸಿದಿದೆ ಹಸಿ ಹಸಿಯಾಗಲು ಹೊಸರಿದ್ದಲ್ಲಿದೆ ಆತೋಷ, ಬಗೆ ಬಗೆ ಬಣ್ಣದ ಬಹುವಿಧ ರೂಪದ ಕಾರಿನದೇ ಕಾರ್ಬಾರು, ಸರಸರ ಓಡುವ ಸಾಲಿನ ಸರತಿ ವಿಸ್ತಾರದ ರೋಡಲಿ ದರ್ಬಾರು, ಸಂಜೆಯ ಸಮಯದಿ ಸುತ್ತಲ ಕಡಲಿನ ಬಿತ್ತಿದ ಸುಂದರ ಸವಿನೋಟ, ಕತ್ತಲು ಕವಿಯಲು ಹೂಹಾರದ ತೆರದಲ್ಲಿ ಕಣ್ಣಿಗೆ ಜಗಮಗ ಆಕೂಟ, ಎಣ್ಣೆಯ ತಿನುಗುವ ಇಲ್ಲಿಯ ಮಣ್ಣು ಝಣ ಝಣ ಸುರಿದಿದೆ ಹೊನ್ನನ್ನು, ಬಹುತರ ಬಣ್ಣದ ಖರ್ಜೂರದ ಹಣ್ಣು ಆಹಾ ಎಂತಹ ರುಚಿತಾನು, ಕಣ್ಣೆತ್ತಿದರಲ್ಲಿ ಮರಳಿನ ಮಜಲು ಒಂಟೆಯ ದಿಬ್ಬಣ ಸಾಲು, ಮಕ್ಕ ಮದೀನದ ಪಾವಿತ್ರ್ಯದ ನೆಲೆಯು ಹಜ್ ಯಾತ್ರೆಯು ದೇಶದ ಆಕರ್ಷಣೆಯು, ಹೆಣ್ಮಕ್ಕಳ ತಲೆಗೆ ಬುರ್ಕದ ಹೊದಿಕೆ ಸಡಿಲಿಲ್ಲದ ನಿಯಮವು ಪ್ರತಿ ಜನಕ್ಕೆ, ಅರಬಿ ದೇಶ ಅರಬಿಕ್ ಭಾಷೆ ಅನುಭವಿಸಿದೆವು ಹೊಸ ಕಲಿಕೆ, ಅಪರಾಧವ ನೆಸಗೆ ಶಿಕ್ಷೆಯು ತಪ್ಪದು ಅಪರಾಧಿಗೆ ಕ್ಷಮೆಯು ಎಂದಿಗೂ ಇರದು, ವಂಚನೆ ಮೋಸ ಸುಳಿಗೆ ದರೋಡೆ ಲಂಚಾವತಾರದ ಮಾತೇ ಬರದು, ನಿಷ್ಠುರವಾದ ಶಿಸ್ತಿನ ರೀತಿ ಅದರೊಳ ಕಂಡೆವು ಜೀವನ ಪ್ರೀತಿ, ಸೌಹಾರ್ದದ ಹಸ್ತ ಬಾಂಧವ್ಯಕ್ಕೆ ಮುಕ್ತ ಮರೆಸಿತು ನಮ್ಮಯ ಮತಜಾತಿ, ಕೊಲ್ಲಿಯ ರಾಷ್ಟ್ರದಿ ಸೌದಿ ಅರೇಬಿಯಾ ಅಲ್ಕೋಬಾರಲಿ ವಾಸ, ಮಕ್ಕಳ ಜತೆಯಲ್ಲಿ ಮಕ್ಕಳ ಕೂಡೆ ಮುದವನು ನೀಡಿದ ರಸ ನಿಮಿಷ, ಕಳೆಯಿತು ಮಾಸ ತೀರಿತು ವೀಸ ಆಗಲೇಬೇಕು ನಿರ್ಗಮನ, ಏನೋ ಸೆಳೆತದ ಏನೋ ಮಿಡಿತದ ತಾಯಿಯ ಮಣ್ಣೇ ಅದು ಚೆನ್ನ, ಏನೋ ಸೆಳೆತದ ಏನೋ ಮಿಡಿತದ ತಾಯಿಯ ಮಣ್ಣೇ ಅದು ಚೆನ್ನ. ಈ ವೇದಿಕೆಯಲ್ಲಿ ನನಗೆ ಈ ಕವನವನ್ನು ವಾಚಿಸಲು ಅವಕಾಶ ಪಟ್ಟ ಪಂಕಜ ರಾಮ್ ಭಟ್ ಮತ್ತು ಅವರ ಕುಟುಂಬದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮುಂದೆ ಶ್ರೀಮತಿ ಕೆ ಶೈಲಾ ಕುಮಾರಿ ಇವರಿಂದ ಕವನ ವಾಚನ. ಇವರ ಬಗ್ಗೆಗೂ ಒಂದು ಕಿರು ಪರಿಚಯ. ಇವರು ಡಾಕ್ಟರ್ ವಸಂತ ಕುಮಾರ್ ಪೆರ್ಲಾ ಇವರ ಧರ್ಮಪತ್ನಿಯಾಗಿದ್ದು ಮಂಗಳೂರು ವಿವಿಯಲ್ಲಿ ಬಿಎಸ್ಸಿ ಬಿಲಿಪ್ ಎಂಲಿಪ್ ಓದಿ ಚೆನ್ನೈಯಲ್ಲಿ ಅಮೆರಿಕನ್ ಸೆಂಟ್ರಲ್ ಲೈಬ್ರರಿ ಹಾಗೂ ಮಣಿಪಾಲದಲ್ಲಿ ಹಲವು ವರ್ಷ ಗ್ರಂಥಪಾಲಕಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪತಿಯ ಉದ್ಯೋಗದ ಕಾರಣದಿಂದ ಉದ್ಯೋಗಕ್ಕೆ ರಾಜೀನಾಮೆ ನೀಡಿ ಪ್ರಸ್ತುತ ಗೃಹಿಣಿಯಾಗಿ ಸಾಹಿತ್ಯ ಸೇವೆ ಮಾಡುತ್ತಿರುತ್ತಾರೆ. ಇವರು ಕಲಿಯುತ್ತಿರುವಾಗಲೇ ಬರವಣಿಗೆ ಪ್ರಾರಂಭಿಸಿದ್ದು ಕೊಡಗಿನ ಗೌರಮ್ಮ ಕಥಾ ಸ್ಪರ್ಧೆಯಲ್ಲಿ 3 ಬಾರಿ ತೃತೀಯ ಮತ್ತು 1 ಪ್ರಥಮ ಪ್ರಶಸ್ತಿ ಪಡೆದಿರುತ್ತಾರೆ. ಕನ್ನಡದ ಹಲವು ಪ್ರಮುಖ ಪತ್ರಿಕೆಗಳಲ್ಲಿ ಇವರ ಕಥೆ ಕವಿತೆಗಳು ಪ್ರಕಟವಾಗಿದ್ದು ಭರತನಾಟ್ಯ ಹಾಗೂ ಸಂಗೀತ ಕಚೇರಿ ಬಗ್ಗೆ ವಿಮರ್ಶೆಯನ್ನು ಪ್ರಕಟಿಸಿದ್ದಾರೆ. ಇವರು ಸ್ವತಃ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಾವಿದೆಯಾಗಿದ್ದು ಜೂನಿಯರ್ ತೇರ್ಗಡೆಯಾಗಿದ್ದಾರೆ. ಇವರ ಮುದ್ದುಗಿಣಿಯ ಸಾರೆ ಎಂಬ ಕಥಾ ಸಂಕಲನವು ಬಿಡುಗಡೆಗೊಂಡಿದ್ದು ಇನ್ನೊಂದು ಕಥಾ ಸಂಕಲನ ಮತ್ತು ಕವನ ಸಂಕಲನ ಬಿಡುಗಡೆಯ ಹಂತದಲ್ಲಿದೆ. ಈಗ ಇವರು ಕವನವನ್ನು ವಾಚಿಸುತ್ತಾರೆ. ಕವನದ ಶೀರ್ಷಿಕೆ ಎತ್ತರಕ್ಕೆ. ಎಲ್ಲಿ ಹುದುಗಿಗವು ಬೇರುಗಳು, ಎಲ್ಲಿ ಹುದುಗಿಗವು ಬೇರುಗಳು, ಎಲ್ಲಿ ಭಯದ ನೆರಳಲ್ಲಿ ಅಡಗಿಗವು? ಅಂತಿಂತ ಬೇರುಗಳಲ್ಲ, 7 ತಲೆಮಾರ ಬೇರುಗಳು.
ಅಂತಿಂತ ಬೇರುಗಳಲ್ಲ ಏಳು ತಲೆಮಾರ ಬೇರುಗಳು. ಎಷ್ಟು ಆಳ ಅದೆಷ್ಟು ಆಳ ಬೇರುಗಳ ಬಿಡಿ, ಆ ಬಿಳಲುಗಳು ಅದೆಷ್ಟು ಬಿಗಿ. ಆ ಪಾತಾಳ ಬೇರುಗಳ ಮೇಲೆ ಆಕಾಶದಂಚಿನ ಎಳೆಯ ಚಿಗುರಾಗಬೇಕು. ಅದಲ್ಲವಾದರೆ ಬಿಳಿಲು ಬಿಳಲು ಟಿಸಿಲೊಡೆದ ತೊಂಗೆಗಳ ನಳ ನಡೆಸುವ ಹಸಿರಾಗಬೇಕೆಂದು ನಾ ಬಯಸಿದ್ದೆ. ಅದೂ ಅಲ್ಲವಾದರೆ ಆ ಬಿಳಲುಗಳೊಡನೆ ಮರದಂಗಳದಲ್ಲಿ ಜೋಕಾಲಿಯಾಡುವ ಪುಟ್ಟ ದಿಟ್ಟನಾದರೂ ಆಗುವೆನೆಂದು. ಆದರೆ ನಾನಿಂದು ಚಿಗುರು ಬಿಡಲಾರದ ಟಿಸಿಲೊಡೆಯಲಾರದ ಬಿಳಲು ಜೋಕಾಲಿಯಾಡಲಾರದ ಹೆಳವ. ನನ್ನಾಸೆ ಚಿಗುರುಗಳಿಂದು ಹುಡುಕಲಾರವು ಬಿಳಲ ಗುರಿ ಬೇರಿನ ಹಾದಿ. ಭ್ರಾಂತಿ ಬಯಲಾಗಿರೆ ಬಯಲಲ್ಲಿ ರೆಂಬೆ ಹರಿದು ಚಿಗುರಬೇಕಾಗಿದೆ ದಿಗಂತದ ಅನೂಹ್ಯ ಎತ್ತರಕ್ಕೆ. ಧನ್ಯವಾದ. ಚುಳ್ಳಿಕಾನ ಇವರು ಕವನವನ್ನು ವಾಚಿಸಲು ಬರುತ್ತಿದ್ದಾರೆ. ಇವರು ಚುಳ್ಳಿಕಾನದ ಶ್ರೀ ಕೃಷ್ಣ ಭಟ್ ಅವರ ಧರ್ಮ ಪತ್ನಿಯಾಗಿದ್ದು ಹಲವಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿರುತ್ತಾರೆ. ಇವರ ಮೊದಲ ಕವನ ಸಂಕಲನ ಹಾಡುವ ಹಕ್ಕಿ ಬಿಡುಗಡೆಯಾಗಿದ್ದು ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಕಾವ್ಯರತ್ನ ಪ್ರಶಸ್ತಿ ಪಡೆದುಕೊಂಡಿರುತ್ತಾರೆ. ಇವರ ಇತರ ಹವ್ಯಾಸ ಗಾರ್ಡನಿಂಗ್ ಮತ್ತು ಸವಿ ರುಚಿಯಾದ ಅಡಿಗೆ ಮಾಡುವುದು. ಇವರು ಕವನವನ್ನು ವಾಚಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನನ್ನ ಕವನದ ಶೀರ್ಷಿಕೆ ಮನಸ್ಸು. ಉರಿವ ಬೇಸಿಗೆಯಲ್ಲಿ ಸೂರ್ಯನಲ್ಲಿ ಮುನಿಸಾಗಿ ದುಗುಡ ದುಮ್ಮಾನದಲ್ಲಿ ಸಿಡುಕದಿರು ಮನವೇ. ಉರಿವ ಬೇಸಿಗೆಯಲ್ಲಿ ಸೂರ್ಯನಲ್ಲಿ ಮುನಿಸಾಗಿ ದುಗುಡ ದುಮ್ಮಾನದಲ್ಲಿ ಸಿಡುಕದಿರು ಮನವೇ. ಅಂಬರದಿ ತಂಪೆರವ ಮಳೆ ಬರಲು ತಲೆದೂಗಿ ಬೀಸೋ ಗಾಳಿಗೆ ಹೆದರಿ ಮುದುಡದಿರು ಮನವಿ. ಅಂಬರದಿ ತಂಪೆರವ ಮಳೆ ಬರಲು ತಲೆದೂಗಿ ಬೀಸೋ ಗಾಳಿಗೆ ಹೆದರಿ ಮುದುಡದಿರು ಮನವಿ. ಬಿಳಿ ಮೋಡ ಗಗನದಲ್ಲಿ ಶುಭ್ರತೆಯ ಬೆಳಕಾಗಿ ಕಣ್ಣ ಸೆಳೆಯುವ ಪರಿಯ ನಂಬದಿರು ಮನವೇ. ಬಿಳಿ ಮೋಡ ಗಗನದಲ್ಲಿ ಶುಭ್ರತೆಯ ಬೆಳಕಾಗಿ ಕಣ್ಣ ಸೆಳೆಯುವ ಪರಿಯ ನಂಬದಿರು ಮನವೇ. ಇಳೆಯ ಬೆಳಗ್ಗೆ ಜೀವ ಕಾರ್ಮೋಡ ಹನಿಯಾಗಿ ಅಮೃತ ಸಿಂಚನವಿಯೇ ನಕ್ಕುನಲಿ ಮನವೇ. ಇಳೆಯ ಬೆಳಗ್ಗೆ ಜೀವ ಕಾರ್ಮೋಡ ಹನಿಯಾಗಿ ಅಮೃತ ಸಿಂಚನವಿಯೇ ನಕ್ಕುನಲಿ ಮನವಿ. ಭವ್ಯತೆಯ ಸವಿ ಬೆಳಕು ಆಸೆಗೆ ಮರುಳಾಗಿ ಪರರ ವಂಚಿಸಿ ಮೆರೆದು ಹಿಗ್ಗದಿರು ಮನವೇ. ಭವ್ಯತೆಯ ಸವಿ ಬೆಳಕು ಆಸೆಗೆ ಮರುಳಾಗಿ ಪರರ ವಂಚಿಸಿ ಮೆರೆದು ಹಿಗ್ಗದಿರು ಮನವೇ. ನೂರಾರು ಹಣತೆಗಳ ಬೆಳಗು ಚೇತನವಾಗಿ ಕಹಿನೊಂಗಿ ಸಿಹಿರುಳಿಸಿ ಹೂವಾಗು ಮನವಿ. ನೂರಾರು ಹಣತೆಗಳ ಬೆಳಗು ಚೇತನವಾಗಿ ಕಹಿನೊಂಗಿ ಸಿಹಿರುಳಿಸಿ ಹೂವಾಗು ಮನವಿ. ಸೂರ್ಯನಿಗೂ ಚಂದ್ರನಿಗೂ ಪೃಥ್ವಿಗೂ ಮಿಗಿಲಾಗಿ ತಾನೇ ಮೇಲು ಎನ್ನುವ ಭ್ರಮೆಯ ಬಿಡು ಮನವೇ. ಸೂರ್ಯನಿಗೂ ಚಂದ್ರನಿಗೂ ಪೃಥ್ವಿಗೂ ಮಿಗಿಲಾಗಿ ತಾನೇ ಮೇಲು ಎನ್ನುವ ಭ್ರಮೆಯ ಬಿಡು ಮನವೇ. ಭಾವನೆಗಳ ಕೆದಕಿ ಕಳೆದು ಹೋದುದಕ್ಕೆ ಕೊರಗಿ ನೆಮ್ಮದಿಯ ಅರಸುತ್ತಾ ಕುಗ್ಗದಿರು ಮನವಿ. ಭಾವನೆಗಳ ಕೆದಕಿ ಕಳೆದು ಹೋದುದಕ್ಕೆ ಕೊರಗಿ ನೆಮ್ಮದಿಯ ಅರಸುತ್ತಾ ಕುಗ್ಗದಿರು ಮನವಿ. ಸೋಲು ಗೆಲುವುಗಳನ್ನು ಸ್ವೀಕರಿಸಿ ಸಮನಾಗಿ ಅಳುವ ಒರೆಸು ತನಕ್ಕು ನಗಿಸು ಮನವೇ. ಸೋಲು ಗೆಲುವುಗಳನ್ನು ಸ್ವೀಕರಿಸಿ ಸಮನಾಗಿ ಅಳುವ ಒರೆಸು ತನಕ್ಕು ನಗಿಸು ಮನವೇ. ಎಲ್ಲವೂ ಅಳಿದಾಗ ಉಳಿದು ಶಾಶ್ವತವಾಗಿ ನಾಳಿನ ಇತಿಹಾಸದಲ್ಲಿ ನೆನಪಲುಳಿ ಮನವಿ. ಎಲ್ಲವೂ ಅಳಿದಾಗ ಉಳಿದು ಶಾಶ್ವತವಾಗಿ ನಾಳಿನ ಇತಿಹಾಸದಲ್ಲಿ ನೆನಪಲುಳಿ ಮನವಿ. ಇಂಥ ಒಂದು ಅವಕಾಶಕ್ಕೆ ಅವಕಾಶ ಮಾಡಿಕೊಟ್ಟ ಪಂಕಜ ಅಕ್ಕನಿಗೆ ನನ್ನ ತುಂಬ ಹೃದಯದ ಧನ್ಯವಾದ. ಮುಂದೆ ಶ್ರೀ ಎನ್ ಸುಬ್ರಾಯ ಭಟ್ ನೆಕ್ಕರೆ ಕಳೆಯ ಇವರು ಬರುತ್ತಿದ್ದಾರೆ. ಇವರು ವೃತ್ತಿಯಲ್ಲಿ ಅಕೌಂಟೆಂಟ್ ಆಗಿದ್ದು ಪ್ರವೃತ್ತಿಯಲ್ಲಿ ಕವಿಯಾಗಿರುತ್ತಾರೆ. ಚುಟುಕು ಕವನ ಇತ್ಯಾದಿಗಳನ್ನು ಬರೆಯುವ ಹವ್ಯಾಸದಲ್ಲಿ ತೊಡಗಿರುವ ಇವರು ನಿನ್ನೊಲುಮೆಯ ನೆರಳಲ್ಲಿ ಕವನ ಸಂಕಲನ ಅರೆಹೊಳೆ ಪ್ರತಿಷ್ಠಾನದ ಆಶ್ರಯದಲ್ಲಿ ಪ್ರಕಟವಾಗಿದೆ. ಇವರು ಮಂಗಳೂರು ಚುಟುಕು ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಮಂಗಳೂರು ಹವ್ಯಕ ವಾರ್ತೆಯ ಮಾಜಿ ಪ್ರಧಾನ ಸಂಪಾದಕರಾಗಿರುತ್ತಾರೆ. ಇವರು ತಮ್ಮ ಕವನವನ್ನು ವಾಚಿಸಲಿದ್ದಾರೆ. ಈ ಕವಿಗೋಷ್ಠಿಯಲ್ಲಿ ನನ್ನ ದಾರಿ ಎಂಬ ಕವನವನ್ನು ಓದಲು ಬಯಸುತ್ತೇನೆ. ದಾರಿ, ಎಷ್ಟೊಂದು ದಾರಿಗಳು, ಕೆಲವು ಆತ್ಮೀಯ ಕೆಲವು ಆಪ್ತ. ಎಷ್ಟೊಂದು ದಾರಿಗಳು, ಕೆಲವು ಆತ್ಮೀಯ ಕೆಲವು ಆಪ್ತ. ಪರಿಚಿತ ಮತ್ತು ಅಪರಿಚಿತ, ಪರಿಚಿತ ಮತ್ತು ಅಪರಿಚಿತ. ಕೆಲವು ನಮ್ಮವೇ ಅನಿವಾರ್ಯ, ಕೆಲವು ನಮ್ಮವೇ ಅನಿವಾರ್ಯ. ಕಾಲುಗಳು ಒಯ್ಯುತ್ತವೆ ನಮಗರಿವಿಲ್ಲದೆ, ಕಾಲುಗಳು ಒಯ್ಯುತ್ತವೆ ನಮಗರಿವಿಲ್ಲದೆ. ಅಮಾವಾಸ್ಯೆಯ ಕಗ್ಗತ್ತಲಲು, ಅಮಾವಾಸ್ಯೆಯ ಕಗ್ಗತ್ತಲಲು.
ನಿಟ್ಟುಸಿರು ಬೆವರು, ಬೆಳಕು ಕಾಣದ ಹಾದಿ. ನಿಟ್ಟುಸಿರು ಬೆವರು, ಬೆಳಕು ಕಾಣದ ಹಾದಿ. ಹುಡುಕಿದ್ದೇನೆ ನಾಳೆಗಾಗಿ, ಹುಡುಕಿದ್ದೇನೆ ನಾಳೆಗಾಗಿ. ಕಟ್ಟಿದ್ದೇನೆ ಕನಸುಗಳ, ಕಟ್ಟಿದ್ದೇನೆ ಕನಸುಗಳ. ಗೀಚಿದ್ದೇನೆ ಸಾಲುಗಳ, ಗೀಚಿದ್ದೇನೆ ಸಾಲುಗಳ. ಬಯಸಿದ್ದೇನೆ ಬೆಳದಿಂಗಳ, ಬಯಸಿದ್ದೇನೆ ಬೆಳದಿಂಗಳ. ಕೆಲವು ದಾರಿಗಳಲ್ಲಿ ಬಿರು ಬಿಸಿಲಿಗೂ ನೆರಳು, ಕೆಲವು ದಾರಿಗಳಲ್ಲಿ ಬಿರು ಬಿಸಿಲಿಗೂ ನೆರಳು. ನೇವರಿಸುತ್ತವೆ ನಲವಿಂದ ಚಿಗುರು ಬಳ್ಳಿಗಳು ಹಿತವಾದ ಹವೆ. ನೇವರಿಸುತ್ತವೆ ನಲವಿಂದ ಚಿಗುರು ಬಳ್ಳಿಗಳು ಹಿತವಾದ ಹವೆ. ಕೊಂಬೆ ರೆಂಬೆಗಳಿಂದ ಸುಮವೃಷ್ಟಿ, ಕೊಂಬೆ ರೆಂಬೆಗಳಿಂದ ಸುಮವೃಷ್ಟಿ. ಕೆಲವು ದಾರಿಗಳಲ್ಲಿ ಮುಳ್ಳುಗಳು ಚುಚ್ಚುವ ಕಲ್ಲುಗಳು, ಕೆಲವು ದಾರಿಗಳಲ್ಲಿ ಮುಳ್ಳುಗಳು ಚುಚ್ಚುವ ಕಲ್ಲುಗಳು. ಬೇಲಿ ದಿಣ್ಣೆ ಹಳ್ಳ ಕೊರಕಲ್ಲುಗಳು, ಬೇಲಿ ದಿಣ್ಣೆ ಹಳ್ಳ ಕೊರಕಲ್ಲುಗಳು. ಸರಿದೂಗಿಸಿ ಸಾಗಿದರೆ ಸಹ್ಯ ಮಾನ್ಯ, ಸರಿದೂಗಿಸಿ ಸಾಗಿದರೆ ಸಹ್ಯ ಮಾನ್ಯ. ಎಲ್ಲರಿಗೂ ಇದೆ ಸಮುಚಿತ ದಾರಿ, ಎಲ್ಲರಿಗೂ ಇದೆ ಸಮುಚಿತ ದಾರಿ. ಅವರವರ ಗುರಿಗೆ ರಹದಾರಿ, ಅವರವರ ಗುರಿಗೆ ರಹದಾರಿ. ವಂದನೆ. ಮುಂದೆ ಶ್ರೀಮತಿ ಸುರೇಖಾ ಯಳವಾರ ಇವರು ಬರುತ್ತಿದ್ದಾರೆ. ಮಂಗಳೂರಿನ ಉದಯೋನ್ಮುಖ ಕವಯತ್ರಿ, ಶಿಕ್ಷಕಿ ಹಾಗೂ ಸಾಹಿತಿ. ಇವರು ಶಾಲಾ ವಿದ್ಯಾರ್ಥಿಗಳಿಂದ 8 ಕವನ ಸಂಕಲನಗಳು ಬಿಡುಗಡೆಯಾಗಿವೆ. ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲಿ ಇವರು ಭಾಗಿಯಾಗಿರುತ್ತಾರೆ. ಕವನ ವಾಚನ, ಕಾರ್ಯಕ್ರಮ ನಿರೂಪಣೆ, ಆಪ್ತ ಸಮಾಲೋಚನೆ ಇವರ ಹವ್ಯಾಸಗಳು. ಪ್ರಸ್ತುತ ವಿಶೇಷ ಮಕ್ಕಳ ಬಂಟ್ವಾಳ ತಾಲೂಕಿನ ನೋಡಲ್ ಆಗಿ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ತಮ್ಮ ಕವನವನ್ನು ವಾಚಿಸಬೇಕಾಗಿ ಕೇಳಿಕೊಳ್ಳುತ್ತಾರೆ. ಸಾಗರ ನಮ್ಮ ಪಂಕಜರ ಹೃದಯದಲ್ಲಿ ಅಡಗಿರುವಾಗ ನಾನು ಏನು ಅನ್ನಿಸ್ತಾ ಇದೆ, ಈ ಸುಂದರವಾದ ಕಾರ್ಯಕ್ರಮದಲ್ಲಿ ಅವರ ತಾಯಿ ಹೆಸರಿನಲ್ಲಿ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಅದು ಅವರ ಸ್ವಯಂ ನಿವೃತ್ತಿಯ ನಂತರ ಕೈಗೊಂಡಂತಹ ಆ ಪ್ರವೃತ್ತಿ ತುಂಬಾ ಎಲ್ಲ ಹೆಣ್ಮಕ್ಳಿಗೂ ಮಾದರಿ ಅಂತ ಹೇಳ್ತೇನೆ. ಆ ಕಾರ್ಯಕ್ಕಾಗಿ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ನಾನು ಶರಣು ಮೇಡಂ. ನನ್ನ ಕವನದ ಶೀರ್ಷಿಕೆ ಧಾವಂತ ಅಂತ. ನಾವು ಏನೆಲ್ಲ ಕಳ್ಕೊಳ್ತಾ ಇದ್ದೇವೆ ನಮ್ಮ ಧಾವಂತ ಜೀವನದಲ್ಲಿ ಅಂತ. ಭವ್ಯ ಬಂಗಲೆಯ ಕದಗಳನ್ನು ಮುಚ್ಚಿ ಕಿಟಕಿಗಳನ್ನು ಜಡಿದರೂ ಮನದಲ್ಲೆಲ್ಲೋ ತಳಮಳ. ಹೂ ಹಾಸಿನ ಪಲ್ಲಂಗ, ಮೆತ್ತನೆಯ ಹೊದಿಕೆ, ಎತ್ತಲೂ ಹೊರಳಿದರೂ ಬಿಡಲಿಲ್ಲ ಕನಕ ಕನವರಿಕೆ. ಎತ್ತಲೂ ಹೊರಳಿದರೂ ಬಿಡಲಿಲ್ಲ ಕನಕ ಕನವರಿಕೆ. ಕೂಡಿಟ್ಟ ಹಣದ ಕಂತೆ ಬರೀ ಆತಂಕದ ಚಿಂತೆ, ಕೂಡಿಟ್ಟ ಹಣದ ಕಂತೆ ಬರೀ ಆತಂಕದ ಚಿಂತೆ. ನಿರಾಳವಾಗಿ ಕಣ್ಮುಚ್ಚಿದಷ್ಟು ಧನದಾಹದ ಸಂತೆ, ನಿರಾಳವಾಗಿ ಕಣ್ಮುಚ್ಚಿದಷ್ಟು ಧನದಾಹದ ಸಂತೆ. ಸ್ವೇಚ್ಛೆಯ ಬಾಳಿನಲ್ಲಿ ಸ್ವಚ್ಛಂದ ಚಿಗುರುಗಳು, ಈ ಸ್ವೇಚ್ಛೆಯ ಬಾಳಿನಲ್ಲಿ ಸ್ವಚ್ಛಂದ ಚಿಗುರುಗಳು ಮುರುಟಿಕೊಳ್ಳುತ್ತಿವೆ ಬಾಡಿ ಹೋಗುತ್ತಿವೆ, ಮುರುಟಿಕೊಳ್ಳುತ್ತಿವೆ ಬಾಡಿ ಹೋಗುತ್ತಿವೆ. ನಾಳಿನ ಧಾವಂತದಲ್ಲಿ ಇಂದಿನ ಗತಿಯೇನು, ಆ ನಾಳಿನ ಧಾವಂತದಲ್ಲಿ ಇಂದಿನ ಗತಿಯೇನು. ಬಾಲ್ಯ ಒಡಗೂಡಿ ಮುಪ್ಪಿನೊಂದಿಗೆ, ನಮ್ಮ ಬಾಲ್ಯ ಒಡಗೂಡಿ ಮುಪ್ಪಿನೊಂದಿಗೆ ದೊರೆಯಲಿ ಸರಳ ಸುಂದರ ಬದುಕು. ಎಲ್ಲರಿಗೂ ದೊರೆಯಲಿ ಸರಳ ಸುಂದರ ಬದುಕು. ಅವಕಾಶಕ್ಕಾಗಿ ವಂದನೆ. ಮುಂದೆ ಬರುತ್ತಿದ್ದಾರೆ ಶ್ರೀಮತಿ ಲಕ್ಷ್ಮೀ ವಿ ಭಟ್ ಚಿಗುರುಪಾಲೆ. ಇವರು ತಲಂಜೇರಿ ಶ್ರೀ ಟಿ ಕೆ ವಿ ಭಟ್ ಅವರ ಧರ್ಮಪತ್ನಿಯಾಗಿದ್ದು ನಿವೃತ್ತ ಅಧ್ಯಾಪಕರಾದ ಟಿ ಕೆ ವಿ ಭಟ್ ಅವರ ಧರ್ಮಪತ್ನಿಯಾಗಿದ್ದಾರೆ. ಇವರು ಮುಡಿಪು ಜೂನಿಯರ್ ಕಾಲೇಜಿನ ಹಳೆ ವಿದ್ಯಾರ್ಥಿನಿಯಾಗಿದ್ದಾರೆ. ಬಿಎಡ್ ಎಂಎ ಸ್ನಾತಕೋತ್ತರ ಪದವೀಧರೆಯಾಗಿದ್ದಾರೆ. ಮಂಗಳೂರಿನ ಮಂಗಳ ಗಂಗೋತ್ರಿಯಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ನ ಕನ್ನಡ ಎಂಎ ಅಲ್ಲಿ ಟಾಪರ್ ಆಗಿರುವ ಇವರು ಕೆನರಾ ಹೈಸ್ಕೂಲಿನಲ್ಲಿ 30 ವರ್ಷದಿಂದ ಮಕ್ಕಳ ನೆಚ್ಚಿನ ಅಧ್ಯಾಪಿಕೆಯಾಗಿರುತ್ತಾರೆ. ಸ್ವತಃ ಕವಯಿತ್ರಿಯೂ ಆಗಿರುವ ಲಕ್ಷ್ಮೀ ವಿ ಭಟ್ ಒಳ್ಳೆಯ ಗುಣನಡತೆಯ ಉದ್ಯೋಗಸ್ಥ ಗೃಹಿಣಿ, ಮಕ್ಕಳ ಪ್ರೀತಿಯ ಟೀಚರ್, ಮೃದು ಮನದ ನಗುಮುಖದ ಕವಯಿತ್ರಿ. ಇವರಿಗೆ ಇತರರಿಗೆ ಸಹಾಯ ಮಾಡುವ ದೊಡ್ಡ ಗುಣವನ್ನು ಹೊಂದಿರುತ್ತಾರೆ. ಇವರು ಈಗ ತಮ್ಮ ಕವನವನ್ನು ವಾಚಿಸುತ್ತಾರೆ. ನನ್ನ ಕವನದ ಶೀರ್ಷಿಕೆ ಸಂಕಲ್ಪ. ಬೀಸುವ ಗಾಳಿಗೆ ಮುಳುಗುವ ಹಡಗನು ಜತನದಿ ತೀರಕ್ಕೆ ಎಳೆಯೋಣ, ಭವಸಾಗರದಲ್ಲಿ ತೊನೆಯುವ ನಾವಿಗೆ ಒಲವಿನ ಸಿಂಚನ ಮಾಡೋಣ. ಬೀಸುವ ಗಾಳಿಗೆ ಮುಳುಗುವ ಹಡಗನು ಜತನದಿ ತೀರಕ್ಕೆ ಎಳೆಯೋಣ,
ಭವಸಾಗರದಲ್ಲಿ ತೊನೆಯುವ ನಾವಿಗೆ ಒಲವಿನ ಸಿಂಚನ ಮಾಡೋಣ. ನಿತ್ಯವೂ ಕಾಡುವ ಮಚ್ಚರ ಮನದಲ್ಲಿ ಉಲುಮೆಯ ದೀಪ ಬೆಳಗೋಣ. ನಿತ್ಯವೂ ಕಾಡುವ ಮಚ್ಚರ ಮನದಲ್ಲಿ ಉಲುಮೆಯ ದೀಪ ಬೆಳಗೋಣ. ಧಗ ಧಗ ಧಗಿಸುವ ಕಿಚ್ಚಿನ ಕೆಂಡಕ್ಕೆ ರಭಸದಿ ಸೋನೆಯ ಸುರಿಸೋಣ. ಕಲುಷಿತವಾಗಿ ಹ ಪರಿಸರ ನಿರ್ಮಲ ಗೊಳಿಸಲು ನಾವು ಶ್ರಮಿಸೋಣ. ಭಾಗ್ಯದ ಬಾಗಿಲ ತೆರೆಯುತ್ತ ಮುಂದಕ್ಕೆ ಬೆಳಕನ್ನು ಅರಸುತ್ತ ಸಾಗೋಣ. ದೀನರ ದಲಿತರ ದುರ್ಬಲ ವರ್ಗದ ಒಲವಿನ ಹೊರತೆಯೇ ಆಗೋಣ. ನೊಂದಿಹ ಬೆಂದಿಹ ಜನರಿಗೆ ಬೇಗನೆ ನೆರವಿನ ಹಸ್ತವ ಚಾಚೋಣ. ದೀನರ ದಲಿತರ ದುರ್ಬಲ ವರ್ಗದ ಒಲವಿನ ಜನತೆ ಹೊರತೆಯೇ ಆಗೋಣ. ನೊಂದಿಹ ಬೆಂದಿಹ ಜನರಿಗೆ ಬೇಗನೆ ನೆರವಿನ ಹಸ್ತವ ಚಾಚೋಣ. ಅನುದಿನ ದುಡಿಯುತ್ತ ಅನ್ನವ ನೀಡುವ ರೈತಗೆ ಬಾಗುತ ನಮಿಸೋಣ. ದೇಶವ ಕಾಯುವ ಸಾಹಸಿ ಯೋಧರ ಶಿರದಲ್ಲಿ ಹೂವನ್ನು ಮುಡಿಸೋಣ. ಮಾಗಿದ ಹರೆಯದ ಮಾತಾ ಪಿತರನು ಮಮತೆಯ ಮಡಿಲಿಗೆ ಸೆಳೆಯೋಣ. ವಿದ್ಯಾ ಬುದ್ಧಿಯ ಕಲಿಸಿದ ಗುರುಗಳ ಪಾದವ ಹಿಡಿಯುತ್ತ ಬಾಳೋಣ. ಅವಕಾಶಕ್ಕಾಗಿ ವಂದನೆಗಳು. ಎಲ್ಲರಿಗೂ, ಕೇಳುಗರಿಗೆಲ್ಲರಿಗೂ ಧನ್ಯವಾದ. ಮುಂದೆ ತಮ್ಮ ಕವನವನ್ನು ವಾಚಿಸಲು ಬರುತ್ತಿದ್ದಾರೆ ಶ್ರೀ ವಿ ಕುಳಮರುವ ಇವರು. ಇವರ ಬಗೆಗಿನ ಪರಿಚಯವನ್ನು ಈಗಾಗಲೇ ಮಾಡಿಕೊಟ್ಟಿದ್ದೇನೆ. ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಕವಿ ಮಿತ್ರರೇ, ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಪಂಕಜಕ್ಕ ತನ್ನ ವೃತ್ತಿ ಜೀವನದಿಂದ ನಿವೃತ್ತಿ ಹೊಂದಿದ ಮೇಲೆ ಸಂಪೂರ್ಣ ಸಾಹಿತ್ಯ ಕ್ಷೇತ್ರಕ್ಕೆ ತನ್ನನ್ನು ಮುಡಿಪುಗೊಳಿಸಿದವರು, ಮುಡಿಪನ್ನಲ್ಲೇ ಇದ್ದಾರೆ ಅವರು. ಈಗ ಸಾಹಿತ್ಯಕ್ಕೆ ಮುಡಿಪುಗೊಂಡಿದ್ದಾರೆ. ಅವರನ್ನು ಒಂದೇ ವಾಕ್ಯದಲ್ಲಿ ಪರಿಚಯ ಮಾಡಲಿಕ್ಕೆ ನಾನು ನನ್ನ ಕವನದಲ್ಲಿ ಬಯಸ್ತೇನೆ. ಯಾಕೆಂದರೆ ಈಗ ನಮ್ಮ ಹಳೆ ಛಂದಸ್ಸುಗಳು ಕಂದ, ವೃತ್ತ, ಷಟ್ಪದಿ, ರಗಳೆ, ಸಾಂಗತ್ಯ, ತ್ರಿಪದಿ ಎಲ್ಲ ಮರೆಯಾಗ್ತಾ ಉಂಟು. ಅದನ್ನೆಲ್ಲ ಪರಿಚಯಿಸಿ ಕೊಡುವ ಒಂದು ಕೆಲಸ ಮಾತ್ರ ನಾನು ಇಲ್ಲಿ ಮಾಡುತ್ತೇನೆ ಅವರ ಮೂಲಕ. ಎಲ್ಲ ಪುರುಸತ್ತಾಗಲಿಲ್ಲ, ನಿನ್ನೆ ಸ್ವಲ್ಪ ಬರದೆ ಇವತ್ತು ಬೆಳಿಗ್ಗೆ ಇಲ್ಲಿ ಬಂದು ಬರದೆ ಆದೊಂದನ್ನು ಹೇಳಿಬಿಡ್ತೇನೆ ಅಷ್ಟೊಂದು 5-6 ನಿಮಿಷಗಳಲ್ಲಿ. ಪಂಕಜಕ್ಕನ ಪರಿಚಯ ಒಂದೇ ವಾಕ್ಯದ್ದು, ಅದನ್ನು ಎಲ್ಲ ಷಡ್ಪದಿಗಳಲ್ಲಿ, ಮತ್ತು ನನ್ನದೇ ಒಂದೆರಡು ಹೆಚ್ಚಿನ ಷಡ್ಪದಿ ಉಂಟು ನಾನೇ ಕಂಡುಹಿಡಿದದ್ದು, ಅದರಲ್ಲಿ ಉಂಟು ಬೇಕಾದರೆ. ಆಮೇಲೆ ಕಂದ, ಆಮೇಲೆ ರಗಳ ಎಲ್ಲದರಲ್ಲಿ ಕೂಡ ಒಂದೊಂದು ಮಾತಿನಲ್ಲಿ ಹೇಳಿಬಿಡ್ತೇನೆ. ನೋಡಿ, ಒಂದು ಚೌಪದಿ, 4-4, 5 ಮಾತ್ರ ಗಣದ ಒಂದು ಚೌಪದಿ, ಆದಿಪ್ರಾಸ ಅಂತ್ಯಪ್ರಾಸ ಉಂಟು. ಪಂಕಜಕ್ಕನ ಪರಿಚಯ ಮಾತ್ರ ನೋಡಿ. ಪಂಕಜ ಬರೆದಿಹ ಕವನವ ಸಾಲದು, ಪಂಕಜ ಬರೆದಿಹ ಕವನದ ಸಾಲನು, ಬಿಂಕದಿ ಯೋಧರು ಕುಳಿತಿಹೇನು. ಪಂಕಜ ಬರೆದಿಹ ಕವನದ ಸಾಲನು, ಬಿಂಕದಿ ಯೋಧರು ಕುಳಿತಿಹೇನು. ಶಂಕೆಯ ಮಾಡದೆ ಎಲ್ಲವನ್ನೋದಲು ಶಂಕರ ನಾಕೆಯ ಹರಸುವನು. ಶಂಕೆಯ ಮಾಡದೆ ಎಲ್ಲವನ್ನೋದಲು ಶಂಕರ ನಾಕೆಯ ಹರಸುವನು. ಇದೊಂದು ಸುಲಭ ಚೌಪದಿ. ಇನ್ನು ಇದೇ ವಿಚಾರ ಷಡ್ಪದಿಗಳಲ್ಲಿ. ಮೊದಲಿಗೆ ಶರ ಷಡ್ಪದಿ. ಅಕ್ಕನು ಬರೆದಿಹ ಚೊಕ್ಕದ ಕವನವ ಪಕ್ಕನ ಯೋಧರು ಸಂತಸವು, ಅಕ್ಕನು ಬರೆದಿಹ ಚೊಕ್ಕದ ಕವನವ ಪಕ್ಕನ ಯೋಧರು ಸಂತಸವು, ಸಿಕ್ಕದು ತುಲನೆಗೆ ದಕ್ಕದು ಕಳವಿಗೆ ಚಿಕ್ಕದು ಕವನದ ಸಾಲುಗಳು. ಇದು ಶರಷಟ್ಪದಿ ಅಲ್ಲ, 4-4 ಮಾತ್ರೆಗಳ ಗಣ, ಟೋಟಲ್ 60 ಮಾತ್ರೆ ಬರ್ತದೆ. ಆಮೇಲೆ ಕುಸುಮ ಷಟ್ಪದಿಯಲ್ಲಿ ಅದೇ ವಸ್ತು, 5-5 ಮಾತ್ರೆಗಳ ಗಣದಲ್ಲಿ. ಪಂಕಜನ ಕವನಗಳ ಶಂಕರನ ಮೆಚ್ಚುತ್ತಲಿ ಕಿಂಕರೆಯ ಹರಸುತ್ತ ಸಲಹುತಿಗನು. ಪಂಕಜನ ಕವನಗಳ ಶಂಕರನ ಮೆಚ್ಚುತ್ತಲಿ ಕಿಂಕರೆಯ ಹರಸುತ್ತ ಸಲಹುತಿಗನು. ಬಿಂಕವನ್ನು ಮರೆಯುತ್ತಲಿ ಸಂಕಟವ ಪರಿಹರಿಸೆ ಪಂಕರು ಗಣಯನನ್ನು ಉದ್ಧರಿಸಿ ಪೊರೆವ. 74 ಮಾತ್ರೆ ಕುಸುಮ ಷಡ್ಪದಿ. ಇನ್ನು ಅದರಲ್ಲೇ ಭೋಗ ಷಡ್ಪದಿಯಲ್ಲಿ 88 ಮಾತ್ರೆಯಲ್ಲಿ 3-3 ಮಾತ್ರೆ ಗಣದಲ್ಲಿ ಬರ್ತದೆ. ಪಂಕಜಕ್ಕ ಬರೆದ ಕವನ ಶಂಖದಿಂದ ಬಂದ ತೀರ್ಥ
ಬಿಂಕಮರೆಸಿ ಸೊಗವನೀಯ ಮನಕೆ ಹರುಷವು ಶಂಕೆ ಬೇಡ ಬಂಧುಗಳಿಗೆ ತೆಂಕು ಬಡಗು ಮೂಡು ಪಡುಗೆ ಜಿಂಕೆಯಂತೆ ಜಿಗಿದು ಕುಣಿದು ಕೀರ್ತಿ ಹರಡಲಿ ಪಂಕಜಕ್ಕ ಬರೆದ ಕವನ ಮೂರು ಮೂರು ಹತ್ತಿರ ನೋಡಿ ಪಂಕಜಕ್ಕ ಬರೆದ ಕವನ ಶಂಖದಿಂದ ಬಂದ ತೀರ್ಥ ಗಣಪತಿ ಭಟ್ರು ಕ್ಷಣಿಸಬೇಕು ಹಾಡೋದು ಸರಿ ಹಾಡೋದು ಸರಿಯಾಗುವುದಿಲ್ಲ ಅಂತ ಬಿಂಕ ಮನಸ್ಸು ಸೊಗವನೀಯ ಮನಕೆ ಹರುಷವು ಶಂಕೆ ಬೇಡ ಬಂಧುಗಳಿಗೆ ತೆಂಕು ಬಡಗು ಮೂಡು ಪಡುಗೆ ಜಿಂಕೆಯಂತೆ ಜಿಗಿದು ಕುಣಿದು ಕೀರ್ತಿ ಹರಡಲಿ ಎಂಬತ್ತೆಂಟು ಮಾತ್ರ ಭೋಗಶಬ್ದ ಇನ್ನು ಭಾಮಿನಿಯಲ್ಲಿ ಅದನ್ನೇ ಮೂರು ನಾಲ್ಕು ಮಾತ್ರಗಳಲ್ಲಿ ಪಂಕಜಕ್ಕನ ಕಾವ್ಯ ಗುಚ್ಛವು ಶಂಕರನ ಜಡೆಯುಳಿಹ ಗಂಗೆಯ ಬಿಂಕ ಮರೆಸುತ ಸೊಗವನೀಯಲು ಮನಕ್ಕೆ ಸಂತಸವು ಪಂಕಜಕ್ಕನ ಕಾವ್ಯ ಗುಚ್ಛವು ಶಂಕರನ ಜಡೆಯುಳಿಹ ಗಂಗೆಯ ಬಿಂಕ ಮರೆಸುತ ಸೊಗವನೀಯಲು ಮನಕ್ಕೆ ಸಂತಸವು ಶಂಕೆ ಮರೆಯಿರಿ ಬಂಧು ವಿಭುದರೆ ಶಂಕೆ ಮರೆಯಿರಿ ಬಂಧು ವಿಭುದರೆ ತೆಂಕು ಬಡಗಲಿ ಮೂಡು ಪಡುವಲಿ ಜಿಂಕೆಯಂತೆಯೇ ಜಿಗಿದು ಕುಣಿಯಲಿ ಕೀರ್ತಿ ಕನ್ನಿಕೆಯು ತೆಂಕು ಬಡಗಲಿ ಮೂಡು ಪಡುವಲಿ ಜಿಂಕೆಯಂತೆಯೇ ಜಿಗಿದು ಕುಣಿಯಲಿ ಕೀರ್ತಿ ಕನ್ನಿಕೆಯು ನೂರೆರಡು ಮಾತ್ರ ಭಾಮಿನಿ ಷಡ್ಪದಿ ಇದು ಇನ್ನು ಪರಿವರ್ಧನಿ ಷಡ್ಪದಿ ಇಲ್ಲಿ ಅದನ್ನೇ ನೂರ ಹತ್ತಾರು ಮಾತ್ರ ನಾಲ್ಕು ನಾಲ್ಕು ಮಾತ್ರ ಗಣಗಳು ಬರಬೇಕಾಗ್ತದೆ ಇಲ್ಲಿ ಪಂಕಜನ ಕವನ ರಾಶಿಯು ಪುಸ್ತಕ ಪಂಕಜನ ಕವನ ರಾಶಿಯು ಪುಸ್ತಕ ಸಂಕಲನದುಳಿಯುವುದು ಹಲವು ಕವಿತಾ ಸಂಕಲೆಯಂತೆ ಮಿಡಿತಿರ್ಕುದೊಂದೊಂದು ಸವಿಯ ರಸಕವನ ಪಂಕಜನ ಕವನ ರಾಶಿಯು ಪುಸ್ತಕ ಸಂಕಲನದುಳಿಯುವುದು ಹಲವು ಕವಿತಾ ಸಂಕಲೆಯಂತೆ ಮಿಡಿತಿರ್ಕುದೊಂದೊಂದು ಸವಿಯ ರಸಕವನ ಶಂಕಿಸಲೆಡೆಯಿರದು ನಿಮಗೆ ವಿಭುದರೆ ಶಂಕಿಸಲೆಡೆಯಿರದು ನಿಮಗೆ ವಿಭುದರೆ ಬಿಂಕದಲ್ಲಿ ಯೊರೆಯುವೆ ನಿಜೋ ಕೇಳಿರಿ ಸೋಂಕಿ ಪುಳಕಿಸಲಿ ಬಂಧು ಬಳಗದ ಸ್ನೇಹಿತ ಕೂಟವನು ಸೋಂಕಿ ಪುಳಕಿಸಲಿ ಬಂಧು ಬಳಗದ ಸ್ನೇಹಿತ ಕೂಟವನು ನೂರ ಹದಿನಾರು ಮಾತ್ರೆ ಪರಿವರ್ತನೆ ಷಡ್ಪದಿ ಇನ್ನು ವಾರ್ಧಕ್ಷರ ಪದಿಯಲ್ಲಿ ನೂರ ನಲವತ್ನಾಲ್ಕು ಮಾತ್ರೆಯಲ್ಲಿ ಐದೈದು ಮಾತ್ರೆಗಳು ಪಂಕಜನ ಕವನಗಳ ನಾವೆಲ್ಲ ಮೆಚ್ಚುವೆವು ಶಂಕರನು ಹರಸುವನು ಶಾರದೆಗೆ ಸಂತೋಷ ಶಂಕಿಸಲೆಡೆಯಿರದೀಗ ನಿಮಗಿದು ಕಾವ್ಯ ಗುಚ್ಛವ ಬಿಡಿದು ಮುಗುಳು ನಗಲು ಪಂಕಜನ ಕವನಗಳ ನಾವೆಲ್ಲ ಮೆಚ್ಚುವೆವು ಶಂಕರನು ಹರಸುವನು ಶಾರದೆಗೆ ಸಂತೋಷ ಶಂಕಿಸಲೆಡೆಯಿರದೀಗ ನಿಮಗಿದು ಕಾವ್ಯ ಗುಚ್ಛವ ಬಿಡಿದು ಮುಗುಳು ನಗಲು ಬಿಂಕದಿಂದಲೇ ಓದಿ ಬಂಧು ಬಳಗದ ಜನರೇ ಸಂಕಟವ ಪರಿಹರಿಸಿ ಸಂಪದವು ದೊರೆಕೊಂಡು ಸಂಕಲಿಗೆ ಮನತುಂಬಿ ಕಿವಿಯೊಳಗೆ ಅನವರತ ವಾಸ್ವಾದ ರಸಾಯನವು ಸಂಕಲಿಗೆ ಮನತುಂಬಿ ಕಿವಿಯೊಳಗೆ ಅನವರತ ವಾಸ್ವಾದ ರಸಾಯನವು ನೂರ ನಲವತ್ನಾಲ್ಕು ಮಾತ್ರೆ ನನಗೊಂದು ಸಂಶಯ ಇಲ್ಲಿ ಈ ಆರು ಷಡ್ಪದಿಗಳು ಶರಕುಸುಮ ಭೋಗ ಭಾಮಿನಿ ಪರಿವರ್ತಿನಿ ವಾರ್ಧಕ ಅಲ್ಲಿ ಶರ ಷಡ್ಪದಿ ಅರವತ್ತು ಮಾತ್ರೆ ಕುಸುಮ ಷಡ್ಪದಿಯಲ್ಲಿ ಎಪ್ಪತ್ನಾಲ್ಕು ಮಾತ್ರ ಹದಿನಾಲ್ಕು ಮಾತ್ರೆ ವ್ಯತ್ಯಾಸ ಭೋಗ ಷಡ್ಪದಿಯಲ್ಲಿ ಎಂಬತ್ತೆಂಟು ಮಾತ್ರೆ ಅಲ್ಲಿಯೂ ಹದಿನಾಲ್ಕು ಮಾತ್ರ ವ್ಯತ್ಯಾಸ ಭಾಮಿಯಲ್ಲಿ ನೂರ ಹನ್ನೆರಡು ಅಲ್ಲಿಯೂ ಹದಿನಾಲ್ಕು ಮಾತ್ರ ವ್ಯತ್ಯಾಸ ಪರಿವರ್ತನೆಯಲ್ಲಿ ನೂರ ಹದಿನಾರು ಅಲ್ಲಿಯೂ ಹದಿನಾಲ್ಕು ಮಾತ್ರ ವ್ಯತ್ಯಾಸ ವಾರ್ಧಕದಲ್ಲಿ ನೂರ ನಲವತ್ನಾಲ್ಕು ಇಪ್ಪತ್ತೆಂಟು ಮಾತ್ರ ವ್ಯತ್ಯಾಸ ಬಂತು ಹಾಗಾದರೆ ಮಧ್ಯೆ ಒಂದು ಷಡ್ಪದಿ ಇದ್ದಿರಬೇಕು ಯಾವುದೋ ಒಂದು ಯಾರಿಗೆ ಬಿಟ್ಟು ಹೋಗಿದೆ ಅದು ಖಂಡಿತ ಏಳು ಷಡ್ಪದಿ ಆಗಬೇಕು ಅಂತ ನನ್ನ ಲೆಕ್ಕ ಅದು ಗೊತ್ತಿಲ್ಲ ನನ್ನದೇ ಸ್ವಂತ ಒಂದು ಆವಿಷ್ಕಾರ ಅದಷ್ಟೇ ಹಾಗಾಗಿ ಯಾಕಂದರೆ ಹಾಗೊಂದು ಸಂಶಯ ಬರ್ತಾ ಉಂಟು ನೋಡಿ ಎಲ್ಲ ಹದಿನಾಲ್ಕು ಹದಿನಾಲ್ಕು ಇಲ್ಲೊಂದು ಇಪ್ಪತ್ತೆಂಟು ಬರ್ತದೆ ಅದು ಯಾಕೆ ಅಂತ ಹಾಗಾಗಿ ನಾನೇ ನನ್ನಷ್ಟೇ ಕೇಳದೇ ಇಲ್ಲ ಅದಕ್ಕೊಂದು ನವನೀತ ಷಡ್ಪದಿ ಅಂತ ಸೇರಿಸಿಕೊಂಡು ಸೂತ್ರ ಅದುವೇ ಹಾಗೆ ಮಾಡಿಕೊಂಡಿದ್ದೇನೆ ಅದನ್ನು ಹೋಗ್ತೇನೆ ತಪ್ಪಿದ್ರೆ ಕ್ಷಮಿಸಿ ನವನೀತ ಷಡ್ಪದಿ ಅಂತ ಕೊಟ್ಟಿದ್ದೇನೆ ಅದಕ್ಕೆ ಹೆಸರು ಬೆಣ್ಣೆ ಮತನ ಮಾಡಿ ಬಂದದ್ದು ಇದಕ್ಕೂ ಇದು ಮಾತ್ರ ನಾಲ್ಕು ಐದು ನಾಲ್ಕು ಐದು ನಾಲ್ಕು ಐದು ನಾಲ್ಕು ಐದು ನಾಲ್ಕು ಐದು ನಾಲ್ಕು ಐದು ಒಂದು ಗುರು ಬರ್ತದೆ ಆ ರೀತಿಯಾಗಿ ನೂರ ಮೂವತ್ತು ಮಾತ್ರ ಇಲ್ಲಿ ಹಾಕಿದ್ದೇನೆ ಅದನ್ನು ಆಗ ಹದಿನಾಲ್ಕು ಮಾತ್ರೆಗೆ ಅಲ್ಲೊಂದು ಎಜೆಸ್ಟ್ ಆಯಿತು ಹಾಗೆ ಪಂಕಜನೆಂಬ ಸೋದರಿಯೊರೆದ ಕೃತಿಗಳ ಶಂಕೆಯ ಪಡದೆ ಓದುವಿರಾದರೆ ಮತ್ತೆ ಬಿಂಕದಿ ಸಾಹಿತ್ಯ ಸರಸ್ವತಿ ಸೇವೆಯಳು ಮೈ ಮರೆಯುವಿರಿ ನೀವು ಶಂಕರನು ಹರಸುತಲಾಕೆಯ ಮುನ್ನಡೆಸೆ ತೆಂಕು ಬಡಗು ಮೂಡು ಪಡುವೆನೆ ಪಸರಿಪುದು
ಪಂಕರುಹ ನಯನ ಸಲಹುವನು ಪಂಕಜನ ಪಂಕಜನ ನನುದಿನ ಅರ್ತಿಯಿಂದ. ನೋಡಿ ನವನೀತ ಷಟ್ಪದಿ ಹೊಸ್ತ ಇನ್ನೊಮ್ಮೆ ಹೇಳಿಬಿಡ್ತೇನೆ. ಎಂತ ಹೇಳಿದ್ರೆ ಪಂಕಜನೆಂಬ ಸೋದರಿಯೊರೆದ ಕೃತಿಗಳ ಶಂಕೆಯ ಪಡದೆ ಓದುವಿರಾದರೆ ಮತ್ತೆ ಬಿಂಕದಿ ಸಾಹಿತ್ಯ ಸರಸ್ವತಿ ಸೇವೆಯೊಳು ಮೈ ಮರೆಯುವಿರಿ ನೀವು. ಶಂಕರನು ಹರಸುತಲಾಕೆಯ ಮುನ್ನಡೆಸೆ ತೆಂಕ ಬಡಗು ಮೂಡು ಪಡುವೆನೆ ಪಸರಿಪುದು ಪಂಕರುಹ ನಯನ ಸಲಹುವನು ಪಂಕಜನ ಅನುದಿನ ವರ್ತಿಯಿಂದ. 130 ಮಾತ್ರ. ಈಗೊಂದು 7 ಷಟ್ಪದಿ ನನ್ನ ಕಲಿ ಬಂತು. ಮತ್ತೆ ಅದು ಅಲ್ಲದೆ ಇನ್ನು ಬೇರೆ ಬೇರೆ ಸಣ್ಣ ಸಣ್ಣ ಷಟ್ಪದಿ, ತಲಷಟ್ಪದಿ, ಉದ್ದಂಡೆ ಷಟ್ಪದಿ, ಹೀಗೆಲ್ಲ ಕೆಲವೆಲ್ಲ ಉಂಟು. ಅದರಲ್ಲಿ ಒಂದು ತಲಷಟ್ಪದಿಯಲ್ಲಿ ಬೆಳಿಗ್ಗೆ ಇಲ್ಲಿ ಕುಳಿತು ಒಂದು ಬರೆದೆ ನಾನು, ಅದನ್ನು ಓದಿಬಿಡ್ತೇನೆ. ಅದು 44 ಮಾತ್ರ ಇದ್ದು ಬರೀ 3 ಮಾತ್ರ. ಪಂಕಜಕ್ಕ ಶಂಕೆ ಬಿಟ್ಟು ಬಿಂಕದಿಂದ ಬರೆದರು ಪಂಕರುಹದ ಅಂಕಿತಕ್ಕೆ ಲೆಂಕನಂತೆ ದುಡಿದರು. ನೋಡಿ, ಪಂಕಜಕ್ಕ ಶಂಕೆ ಬಿಟ್ಟು ಬಿಂಕದಿಂದ ಬರೆದರು ಪಂಕರುಹದ ಅಂಕಿತಕ್ಕೆ ಲೆಂಕನಂತೆ ದುಡಿದರು. ಬಹಳ ಸುಲಭ ಹಾಗೆ ಇರಲಿ. ಮತ್ತೆ ಕಂದಪದ್ಯದಲ್ಲಿ ಅದೇ ವಸ್ತು. ಕಂದಪದ್ಯ ಕಂದಪದ್ಯ ಅಂದರೆ ಬರೀ 4 ಮಾತ್ರೆಗಳಂದರೆ ಸಾಲದು. 6ನೇ ಗಣ ಸ್ಥಾನದಲ್ಲಿ ಮಧ್ಯು ಗುರು ಉಳ್ಳ ಗಣ ಅಥವಾ 4 ಲಘುರು ಗಣವೇ ಬರತಕ್ಕದ್ದು. 8ನೇ ಗಣ ಸ್ಥಾನದಲ್ಲಿ ಅಂತ್ಯ ಗುರು ಉಳ್ಳ ಗಣವೇ ಬರತಕ್ಕದ್ದು. ಹೀಗೆಲ್ಲ ನಿಯಮ ಉಂಟು. ಸುಮ್ಮನೆ 4 ಮಾತ್ರೆ ಬಂದರೆ ಸಾಲದು. ಷಟ್ಪದಿಗಳಲ್ಲೂ ಹಾಗೆ ವಿಷಮಗಣ ಬರಬಾರದು. ನಾನು ನಿನ್ನೆ ನೋಡಿದ್ದೆ, ನನ್ನ ಒಂದು ವಾಟ್ಸಪ್ ಗ್ರೂಪಲ್ಲಿ ಪ್ರಥಮ ಬಹುಮಾನ ಬಂದ ಕವನ ಅಂತ ಬಂತು ಭಾಮಿನಿ ಷಟ್ಪದ್ಯದ್ದು. ಇಡೀ ಷಟ್ಪದಿ ಸತ್ತೋಗಿದೆ ಅಲ್ಲಿ. ಅದಕ್ಕೆ ಪ್ರಥಮ ರಾಜ್ಯಮಟ್ಟದ ಬಹುಮಾನ ಬಂದಿದೆ ಅಂತೆ. ಉಂಟು, ಯಾರಿಗಾರು ಆಸಕ್ತಿ ಇದ್ರೆ ಮತ್ತೆ ತೋರಿಸಿಬಿಡ್ತೇನೆ ನಾನು. ಎಲ್ಲ ವಿಷಮಗಣಗಳು. ಹಾಗಾಗಿ ಅಂಥವರು ಭಾಮಿನಿ ಅಂತ ಹೆಸರು ಹಾಕಬಾರದು, ಬರೀ ಷಡ್ಪದಿ ಅಂತ ಹಾಕಿ ಬರೆಯಲಿ ಏನಲ್ಲಿ ಕಾಲ. ಹಾಗಾಗಿ ನಾವು ಛಂದಸ್ಸಿನ ಹೆಸರು ಹಾಕಿದ ಕೂಡಲೇ ಅದನ್ನು ನಾವು ಪಾಲಿಸಬೇಕು ನಿಯಮಗಳನ್ನು. ಇದು ಕಂದ. ನೆಗಳದ್ದ ಕನ್ನಡ ನುಡಿಯೊಳ್ ಅಗಣಿತ ಗುಣ ವಿಧಿತ ಕಾವ್ಯಗಳ್ ಬರೆ ಬಳಿಕಂ ಬಗೆದೊಂದು ಗೂಡಿ ಪೇಳ್ದೊಡೆ ಸೊಗೈಸುಗುಂ ಪಂಕಜಂ ರಚಿಸಿರ್ಪ ಕಾವ್ಯಂ. ನೆಗಳದ್ದ ಕನ್ನಡ ನುಡಿಯೊಳ್ ಅಗಣಿತ ಗುಣ ವಿಧಿತ ಕಾವ್ಯಗಳ್ ಬರೆ ಬಳಿಕಂ ಬಗೆದೊಂದು ಗೂಡಿ ಪೇಳ್ದೊಡೆ ಸೊಗೈಸುಗುಂ ಪಂಕಜಂ ರಚಿಸಿರ್ಪ ಕಾವ್ಯಂ. ಇದು ಕನ್ನಡ. ಇನ್ನು ರಗಳೆ, ಬೆಳಿಗ್ಗೆ ಬರೆದದ್ದು ರಗಳೆ. ಕಿರಿಕಿರಿ ಮಾಡೋದಲ್ಲ ರಗಳೆ, ಬಹುಶಃ ಕಿರಿಕಿರಿ ಆದೀತೆ, ಸಮಯ ಆಯ್ತಲ್ಲ ನೋಡಿ. ಮಂದಾನೆ ರಗಳೆ, ಲಲಿತ ರಗಳೆ, ಉತ್ಸಾಹ ರಗಳೆ. ಮಂದಾನೆ ಇಲ್ಲ, 4 ಮಾತ್ರ. ಕನ್ನಡ ಕವಿಗಳೇ ಬನ್ನಿರಿ ಬೇಗನೆ ಸನ್ನುತ ಕವಿತೆಯ ನೋದಲು ಇಲ್ಲಿಗೆ. ಕನ್ನಡ ಕವಿಗಳೇ ಬನ್ನಿರಿ ಬೇಗನೆ ಸನ್ನುತ ಕವಿತೆಯ ನೋದಲು ಇಲ್ಲಿಗೆ. ಕವನದ ಗೋಷ್ಠಿಗೆ ಮೆರುಗನು ನೀಡುತ್ತ ಭುವನದಿ ಹರಡಲಿ ಅಕ್ಕನ ಲೇಖನ. ಲೇಖನ ಅಂತ ಬರದೆ ಕವನ ಅಂತ ಬರೆದಾಗ ಒಂದು ಮಾತ್ರ ಕಡಿಮೆ ಆಗ್ತದೆ ಅದಕ್ಕೆ. ಇನ್ನು ಲಲಿತರಗಳಿಲ್ಲ, ಅದು 5 ಮಾತ್ರೆಯಲ್ಲಿ. ಪಂಕಜನ ಕವನಗಳ ಸಂಕಲನ ನೋಡಿದರೆ ಶಂಕರನು ಮೆಚ್ಚುತ್ತಲಿ ವರಗಳನ್ನು ನೀಡುವನು. ಸಂಕಲನ ಸಾವಿತ್ರಿ ತೆರೆದಿರುವುದು ಲೋಕಕ್ಕೆ ಸಂಕಟವ ಮರೆಸುತ್ತಲಿ ಮನಸೂರೆಗೊಳ್ಳುವುದು. 2 ರಗಳೆಗಳನ್ನು ಬರ್ತಿದ್ದೇನೆ, 2 ಪಾದ ರಗಳಲ್ಲಿ ನಾನು 4 ಬರ್ತೇನೆ 2. ಇನ್ನು ಉತ್ಸಾಹ ರಗಳೆ 3 ಮಾತ್ರೆಗಳನ್ನು ಬರ್ತದೆ ನೋಡಿ. 3 ಮಾತ್ರೆಯದು ಕವಿತೆ ಬರೆಯದು, ಯಾಕೆಂದ್ರೆ ಅದನ್ನು ಹಾಡುವಾಗ ಉತ್ಸಾಹದಲ್ಲಿ ಹಾಡಬೇಕು. ಅವ್ರು ಹಾಡ್ತಾರೆ ಗಣಪತಿ ಹುಟ್ಟರು, ನನಗಷ್ಟು ಗೊತ್ತಿಲ್ಲ. ಕವಿತೆ ಬರೆಯದು ಸುಲಭದಲ್ಲಿ ರಾಗ ಹಾಕಿ ಓದಿ ನೋಡಿ ಅವರ ಇವರ ಎಲ್ಲರನ್ನು ನಗಿಸಿ ನಮಿಸಿ ಹೊಗಳಿ ಹಾಡಿ. ಕವಿತೆ ಬರೆದು ಸುಲಭದಲ್ಲಿ ರಾಗ ಹಾಕಿ ಓದಿ ನೋಡಿ ಅವರ ಇವರ ಎಲ್ಲರನ್ನು ನಗಿಸಿ ನಮಿಸಿ ಹೊಗಳಿ ಹಾಡಿ. ಅಕ್ಕ ನಿನ್ನ ಕವನ ಓದಿ ಕರವ ಮುಗಿದು ಬೇಡಿ ಕೊಂಬೆ ಚಿಕ್ಕ ಕವನ ಬರೆದು ಮತ್ತೆ ದೊಡ್ಡ ಕೃತಿಯ ನೀಡು ನನಗೆ. ಅಕ್ಕ ನಿನ್ನ ಕವನ ಓದಿ ಕರವ ಮುಗಿದು ಬೇಡಿ ಕೊಂಬೆ ಚಿಕ್ಕ ಕವನ ಬರೆದು ಮತ್ತೆ ದೊಡ್ಡ ಕೃತಿಯ ನೀಡು ನನಗೆ. ಇದು ಉತ್ಸಾಹಗಳೇ. ಹೀಗೆ ಇಲ್ಲಿ ಇನ್ನೂ ಹೆಚ್ಚು ಸಮಯದ ಕೊಡೋದಿಲ್ಲ, ಇಲ್ಲಿಗೆ ನಿಲ್ಲಿಸ್ತೇನೆ. ಮತ್ತು ಉಂಟು ಬೇಕಾದ್ರೆ, ಯಾಕೆಂದ್ರೆ ಅದು ಆಮೇಲೆ ನೋಡೋಣ. ಆಸಕ್ತಿ ಇದ್ದವರಿಗೆ ಮತ್ತೆ ಮುಖತಃ ವೈಯಕ್ತಿಕವಾಗಿ ಹೇಳ್ತೇನೆ ನಾನು. ಇದನ್ನೀಗ ನಾನು ಇಲ್ಲಿ ಪ್ರಸ್ತುತಪಡಿಸಿದ್ದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ವಸ್ತು ಏನೂ ಇಲ್ಲ, ಒಂದೇ ವಸ್ತು, ಬರೀ ಪಂಕಜಕ್ಕನ ಒಂದು ಪರಿಚಯ, ಒಂದು ವಾಕ್ಯದ್ದು. ಅದನ್ನು ಬೇರೆ ಬೇರೆ ಛಂದಸ್ಸುಗಳಲ್ಲಿ ಹೇಳಿದ್ದು, ಯಾಕೆಂದ್ರೆ ಇಂತಹ ಛಂದಸ್ಸಿಗೆ ಮರೆ ಆಗ್ತಾ ಉಂಟು ಲೋಕದಿಂದ, ನಮ್ಮ ಮನಸ್ಸಿನಿಂದ. ಹಾಗೆ ಅದನ್ನು ನಾವು ಆದಷ್ಟು ಎಳೆದು ತರಬೇಕು ಅಂತ ಹೇಳಿಕೊಂಡು ನನ್ನ ಒಂದು ಉದ್ದೇಶ. ನಿಮಗೆ ಎಲ್ಲಾದರೂ ಈ ಛಂದಸ್ಸಿನ ಒಂದು ಪರಿಚಯ ಮಾಡುವ ಪಾಠ ಮಾಡಬೇಕಾದ್ರೆ, ತರಗತಿ ಮಾಡಬೇಕಾದ್ರೆ ನನ್ನನ್ನು ಖಂಡಿತವಾಗಿ ಕರೀರಿ. ಉಚಿತವಾಗಿ ಬಂದು ತರಬೇತಿ ಕೊಡ್ತೇನೆ. ದುಡ್ಡು ಗಿಡ್ಡು ಕೊಡೋದು ಬೇಡ. ಅವಕಾಶಕ್ಕಾಗಿ ಮುಂದೆ ತಮ್ಮ ಕವನವನ್ನು ವಾಚಿಸಲು ಬರುತ್ತಿದ್ದಾರೆ ಶ್ರೀ ಗುಣಾಜೆ ರಾಮಚಂದ್ರ ಭಟ್ ಇವರು. ಇವರ ಬಗೆಗಿನ ಪರಿಚಯ ಈಗಾಗಲೇ ಮಾಡಿಕೊಟ್ಟಿರುತ್ತೇನೆ. ಅಧ್ಯಕ್ಷರೇ, ವೇದಿಕೆಯಲ್ಲಿ ಕುದಿಪ್ಪಂತಹ ಆತ್ಮೀಯ ಕವಿ ಸಹೃದಯರೇ, ಕವನಕ್ಕೆ ಕೆಮಿಯಪ್ಪ ಸಹೃದಯ ಶ್ರೀಮಂತರೇ, ನನ್ನ ಕವನದ ಶೀರ್ಷಿಕೆ ಮಾವು.
ಮಾವು ಇಲ್ಲೇ ಇದ್ರೆ ಕಾಣ್ತು ಮಾವು. ಮಾಮರದ ಹರಡಿದ ಕೊಂಬೆ ರೆಂಬೆಗಳಲ್ಲಿ ಬಿಮ್ಮನೆ ಕುಳಿತಿದ್ದ ಚೆಲ್ವ ಹಕ್ಕಿಗಳ ಚಿಲಿಪಿ ಕೇಳಿದೆ. ಕಣ್ಣುಗಳೆರಡು ತುಂಬಿ ತುಳುಕಿದವು. ಕಾಯಿಗಳು ತೂಗುವ ಮಾಮರವು ಚೆಲುವು. ಅಗಣಿತ ಚೆಲುವಿನ ಮಿಡಿ ಹೊತ್ತ ಗೊಂಚಲು ಬಗೆ ತುಂಬಿ ಮಾಗಲು ಸೆಳೆ ಸೆಳೆದು ಮಿಂಚಲು ಮರದಲ್ಲಿ ಹಣ್ಣಾಗಿ ಪರಿಮಳವ ಬೀರುವವು. ಫಲಭರಿತ ಮಾಮರದ ತೋಟ ನೋಟವು. ಇನ್ನೊಂದು ಪ್ಯಾರ. ಮಾವೇ ನೀನು ಬಹು ಹೆಸರಾದ ಹಣ್ಣುಗಳ ರಾಜ, ಬಣ್ಣಿಸಲು ನಾನರಿಯೇ ನಿನ್ನ ಹೊನ್ನ ತೇಜ. ಆದಿಕವಿ ಪಂಪನಿಗೆ ಮಾವಿನ ಮರವೆಂದರೆ ಬಲು ಮೋಹ, ನಿನ್ನ ನೋಡಿ ಹರಿಸಿದನು ಕಾವ್ಯಧಾರೆ. ಹಾಗೆ ನಮ್ಮ ಕವನ ಕೇಳಿ ವರ್ಣರಾಯ ಮಳೆಯನ್ನು ಸುರಿಸಿದ್ದಾನೆ. ಇದು ಎರಡು ಚುಟುಕ ಬರುವಾಗ ಬರೋದು. ವಿಕೃತ ಶಿಶು, ಇದೇನು ನಾನು ಹೇಳುವುದರ ನಿಮಗೆ ಅರ್ಥ ಆಗ್ತದೆ. ವಿಕೃತ ಶಿಶು ನಾಕೆ ಸಾಲು, ವರುಷ ಒಂದರಲ್ಲಿ ವಿಕೃತ ಶಿಶುವಿನ ನಿಧನ. ಇದುವರೆಗೆ ಇತ್ತದು ತೀವ್ರ ನಿಗಾ ಘಟಕ ಅಂದ್ರೆ ICU ಬಂದಾದ ಕೋಣೆಯಲ್ಲಿ ದಿನ ದೂಡುತ್ತಿತ್ತು. ನಿಟ್ಟುಸಿರು ಕೇಳಿತು ಅದರ ಜನಕನ. ವರುಷ ಒಂದರಲ್ಲಿ ವಿಕೃತ ಶಿಶುವಿನ ನಿಧನ. ಇನ್ನು ಎರಡೇ ಚುಟುಕ ತಿಳಿಸ್ತಾರೆ. ಇದು ಹವಿಗನ್ನಡದ್ದು. ಅನುಭವಿಸಲೇ ಇದ್ದು, ಹೊಸಗನ್ನಡದಲ್ಲಿ ಅನುಭವಿಸಲಿಕ್ಕೆ ಉಂಟು, ಅನುಭವಿಸಲೇ ಇದ್ದು. ಭೂಮಿ ಅಬ್ಬೆಯ ಹಸಿರು ಸೀರೆ ಹರಿದು, ಭೂಮಿ ಅಬ್ಬೆಯ ಹಸಿರು ಸೀರೆ ಹರಿದು, ಶರೀರದ ಮಾಂಸ ಖಂಡಗಳ ಮುಕ್ಕಿದ್ದು ರಣಹದ್ದು, ಬೇರೆ ಸಂಕಟದ ಅಬ್ಬೆ ನರಳುತ್ತು. ಇದರ ಕೈಕೆ ಫಲವ ಮಕ್ಕೋ ಅನುಭವಿಸಕ್ಕಾವುತ್ತು, ಅನುಭವಿಸಲಿ ಇದ್ದು. ಇನ್ನು ಒಂದೇ ಒಂದು. ಜಾತಿ ಹಗೆ, ಜಾತಿಗೆ ಜಾತಿ ಹಗೆ, ನಾಯಿಗೆ ನಾಯಿ ಹಗೆ, ಗಾದೆ ಮಾತು ಗೊಂತಿತ್ತು ಎಲ್ಲೋರಿಂಗೆ. ಇದರ ಅನುಭವ ಆಯಿದು ಎನಗೆ, ಇದರ ಅನುಭವ ಆಯಿದು ಎನಗೆ. ಧನ್ಯವಾದ. ಮುಂದೆ ಅಧ್ಯಕ್ಷರ ಭಾಷಣ ಹಾಗೂ ತಮ್ಮ ಕವನವನ್ನು ವಾಚಿಸಲಿದ್ದಾರೆ ಡಾಕ್ಟರ್ ವಸಂತ ಕುಮಾರ್ ಪೆರ್ಲ ಇವರು. ಎಲ್ಲ ಕವಿ ಮಿತ್ರರೇ, ಪಂಕಜ ಅವರೇ, ರಾಮ್ ಭಟ್ ಅವರೇ, ಅವರ ಕುಟುಂಬ ಸದಸ್ಯರೇ, ಬಂಧು ಮಿತ್ರರೇ ಮತ್ತು ಸಾಹಿತ್ಯಾಸಕ್ತ ಬಂಧುಗಳೇ ಹಾಗೂ ಊರವರೇ, ನನಗೆ ಇಲ್ಲಿ ಎರಡು ಪಾತ್ರ ಇದೆ. ಒಂದು ಕವಿಗೋಷ್ಠಿಯ ಅಧ್ಯಕ್ಷತೆಯ ಮಾತು, ಮತ್ತು ಇನ್ನೊಂದು ಆಗ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಾನು ಮಾತಾಡಿರಲಿಲ್ಲ. ಯಾಕೆಂತಂದರೆ ಒಂದೇ ಮಾತಿನಲ್ಲಿ ಎರಡೂ ವಿಷಯಗಳನ್ನು ಕುರಿತು ಮಾತಾಡುವ ಉದ್ದೇಶದಿಂದ ಆಗ ಮಾತಾಡಿರಲಿಲ್ಲ. ಅದನ್ನು ಕೂಡ ಈಗ ನಾನು ಪೂರೈಸಬೇಕಾಗಿದೆ. ಸಾಹಿತ್ಯ ನಮ್ಮನ್ನು ಐಹಿಕ ಬದುಕಿನಿಂದ, ಅಂದರೆ ಈ ಪ್ರಾಪಂಚಿಕ ಬದುಕಿನಿಂದ ಅಧ್ಯಾತ್ಮದ ಕಡೆಗೆ ಅಥವಾ ಒಂದು ಅನುಭೂತಿಯ ಜೀವನದ ಕಡೆಗೆ ಕೊಂಡೊಯ್ಯಬಲ್ಲ ಒಂದು ದಿವ್ಯ ಮಂತ್ರ. ಸಾಹಿತ್ಯ ಮತ್ತು ಕಾವ್ಯ ಅನ್ನುವುದು ನಮಗೆ ನದಿಯಲ್ಲಿ ಹರಿಗೋಲಿನಲ್ಲಿ ಹೋದ ಹಾಗೆ ಅಂತ ಭಾವಿಸುವವನು ನಾನು. ನಮ್ಮ ಎಲ್ಲ ಬದುಕಿನ ಜಂಜಡಗಳನ್ನು, ನೋವುಗಳನ್ನು, ಹತಾಶೆಗಳನ್ನು ಹೋಗಲಾಡಿಸಿ ನಮ್ಮನ್ನು ಅಭೂತಪೂರ್ವವಾದ ಆಧ್ಯಾತ್ಮಿಕ ಲೋಕಕ್ಕೆ ಕೊಂಡೊಯ್ಯಬಲ್ಲ ಒಂದು ಸೇತುವೆ ಅದು. ಸಾಹಿತ್ಯ ಅಥವಾ ಕಾವ್ಯ ಎಲ್ಲರಿಗೆ ಒಲಿಯುವುದಿಲ್ಲ, ಕೆಲವರಿಗೆ ಮಾತ್ರ ಒಲಿಯುತ್ತದೆ. ಒಲಿದವರು ಕೂಡ ಅದನ್ನು ಕೊನೆಯವರೆಗೆ ಕೈ ಹಿಡಿಯುವುದಿಲ್ಲ, ಕೆಲವರು ಮಾತ್ರ ಅದನ್ನು ಕೊನೆಯವರೆಗೆ ಹಿಡಿದುಕೊಂಡು ಹೋಗುವುದನ್ನು ನಾವು ಲೋಕದಲ್ಲಿ ಕಾಣ್ತೇವೆ. ಪಂಕಜ ಅವರು ಹಿರಿಯರಿಂದ ಬಳುವಳಿಯಾಗಿ ಬಂದಂತಹ ಸಾಹಿತ್ಯ ಪ್ರೀತಿಯನ್ನು ಒರತೆಯ ಹಾಗೆ ತನ್ನ ಒಳಗೆಯೇ ಇಟ್ಟುಕೊಂಡು ಸ್ವಯಂ ನಿವೃತ್ತಿಯ ಬಳಿಕ
ಬಂಡೆಯನ್ನು ಸರಿಸಿದಾಗ ಹೇಗೆ ಒರತೆ ಹೊರಗಡೆ ಬರ್ತದೆಯೋ ಹಾಗೆ ಸಾಹಿತ್ಯದ ಮೂಲಕವಾಗಿ ಕವಿತೆಗಳ ಮೂಲಕವಾಗಿ ಆ ಒರತೆಯನ್ನು ಹೊರಗೆ ಕಾಣಿಸ್ತಾ ಇರುವುದು ನಾವೆಲ್ಲ ಸಂತೋಷ ಪಡಬೇಕಾದಂತಹ ಒಂದು ಸಂಗತಿ. ಅದನ್ನು ಕಳೆದ 2-3 ವರ್ಷಗಳಿಂದ ರಚನೆ ಮಾಡ್ತಾ ಮಾಡ್ತಾ 100 ಕವಿತೆಗಳ ಒಂದು ಗುಚ್ಛವಾಗಿ ನಮ್ಮ ಮುಂದೆ ತಂದು ನಿಲ್ಲಿಸಿದ್ದಾರೆ. ಸಾವಿತ್ರಿ ಅಂತನ್ನುವ ಹೆಸರಿನಲ್ಲಿ 100 ಕವಿತೆಗಳ ಈ ಸುಂದರವಾದ ಪುಸ್ತಕದ ಮೂಲಕ. ಹಾಗಾಗಿ ಈ ಒಂದು ಒಳ್ಳೆಯ ಮಳೆಗಾಲದ ದಿವಸ, ಮಳೆಗಾಲ ಅಂತಂದರೆ ನಮ್ಮ ಕರಾವಳಿ ಜಿಲ್ಲೆಯವರಿಗೆ ಸಮೃದ್ಧಿಯ ಸಂತೋಷದ ಬೆಳೆಗಳನ್ನು ಬೆಳೆಯುವಂತಹ ಸಮಯ ಅದು, ಬೆಳೆ ಬೆಳೆಯುವಂತಹ ಸಮಯ ಮಳೆಗಾಲ. ಅಂತಹ ಬೆಳೆ ಬೆಳೆಯುವ ಸಮಯದಲ್ಲಿ ಮನೆಯ ಪ್ರಫುಲ್ಲಿತವಾದ ಒಂದು ವಾತಾವರಣದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿ ಬಿಡುಗಡೆಯ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಟುಕೊಂಡಿದ್ದಾರೆ. ಈ ಕಾಂಪೌಂಡ್ ಒಳಗಡೆ ಬಂದಾಗಲೇ ನಮಗೆ ಗೊತ್ತಾಗ್ತದೆ ಅವರ ಒಂದು ಸದಭಿರುಚಿ. ಸಾಹಿತ್ಯದಲ್ಲಿ ಮಾತ್ರ ಅಲ್ಲ, ಮನೆಯ ಪರಿಸರವನ್ನು ಇಟ್ಟುಕೊಂಡಿರುವಂತಹ ವ್ಯವಸ್ಥೆಯಲ್ಲಿಯೂ ಕೂಡ ಅವರ ಸದಭಿರುಚಿಯನ್ನು ನಾವು ಕಾಣ್ತೇವೆ. ನೋಡಿ, ಸುತ್ತಮುತ್ತ ಎಲ್ಲ ಅರಳಿದ ಹೂಗಳು, ಅದಕ್ಕಿಂತ ದೊಡ್ಡ ಪದ್ಯ ಬೇಕಾ? ಈ ಹೂದೋಟವನ್ನು ಇಷ್ಟು ಸುಂದರವಾಗಿ ಇಟ್ಟುಕೊಂಡಿದ್ದಾರಲ್ಲ, ಅದೇ ಒಂದು ಕವಿತೆ. ನಿಸರ್ಗ ಪ್ರೀತಿ ಅನ್ನೋದಿದೆಯಲ್ಲ, ಅದುವೇ ಒಂದು ಸುಂದರವಾದ ಸಾಹಿತ್ಯ. ಅದರಲ್ಲಿ ನಮಗೆ ಭೌತಿಕವಾಗಿ ಕಾಣುವ ಈ ಹೂ ಅಲ್ಲ, ಇದು ಹೂ ಅಂತ ಹೇಳಿ ನಾನು ಹೇಳ್ತೇನೆ. ಹಾಗಾಗಿ ಮಳೆಗಾಲದ ಈ ಒಂದು ಸುಂದರ ಪರಿಸರದಲ್ಲಿ, ಆತ್ಮೀಯ ವಾತಾವರಣದಲ್ಲಿ ಬಂಧು ಮಿತ್ರರನ್ನ, ಕುಟುಂಬ ವರ್ಗದವರನ್ನ, ಊರವರನ್ನ, ಸಾಹಿತ್ಯ ಪ್ರೀತಿ ಉಳ್ಳವರನ್ನ ಕರೆದು ಕೇವಲ ಮನಸ್ಸಿಗೆ ಮಾತ್ರ ಅಲ್ಲ ಹೊಟ್ಟೆಗೂ ಆಹಾರವನ್ನು ಕೊಟ್ಟು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದೀರಿ. ನಿಮ್ಮ ಸಾಹಿತ್ಯ ಪ್ರೀತಿ ಹೀಗೆ ಮುಂದುವರಿಯಲಿ, ಇನ್ನೂ ವರ್ಷ ವರ್ಷ ಒಳ್ಳೊಳ್ಳೆಯ ಸಾಹಿತ್ಯ ಕೃತಿಗಳನ್ನು ತನ್ನಿ, ಸಾಹಿತ್ಯ ಲೋಕಕ್ಕೆ ಒಳ್ಳೆಯ ಕೊಡುಗೆ ನೀಡಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಪಂಕಜ ಅವರಿಗೆ ನಾನು ಸಾಹಿತ್ಯ ಲೋಕದಲ್ಲಿ ಎಲ್ಲ ಶುಭಗಳನ್ನು ಕೂಡ ಹಾರೈಸ್ತೇನೆ. ಇಲ್ಲಿ ಮಂಡಿತವಾದ ಎಲ್ಲ ಕವನಗಳು ಕೂಡ ಈ ಮಳೆಗಾಲದಲ್ಲಿ ನಮಗೆ ಸುಪುಷ್ಟವಾದ ಭೋಜನವನ್ನು ಕೊಟ್ಟಿದೆ. ಇಲ್ಲಿ ಮಂಡಿತವಾದ ಎಲ್ಲ ಕವನಗಳನ್ನು ಕೂಡ ನಾನು ಕುಳಿತು ಕೇಳ್ತಾ ಆಸ್ವಾದಿಸಿದೆ. ವಿ ಬಿ ಕುಳಮರುವ ಅವರ ಕವಿತೆಯಂತೂ ಹೈಸ್ಕೂಲಿನಲ್ಲಿ ನಾನು ವಿದ್ಯಾರ್ಥಿ ಆಗಿದ್ದಾಗ ಕೇಳಿದ ಒಂದು ಪಾಠದ ಹಾಗೆ ಇತ್ತು. ಅದನ್ನು ಕವಿಗೋಷ್ಠಿ ಅನ್ನುವುದಕ್ಕಿಂತಲೂ ಒಬ್ಬ ಹೈಸ್ಕೂಲ್ ಅಧ್ಯಾಪಕದ ಪಾಠ ಅಂತ ಹೇಳಿ ನಾನು ಭಾವಿಸ್ತೇನೆ. ಆದರೆ ಕವಿತೆಗಳು, ಇಲ್ಲಿನ ಕವಿತೆಗಳಿದಾವಲ್ಲ, ಎಲ್ಲ ಕವಿತೆಗಳು ಕೂಡ ನಮಗೆ ಸುಪುಷ್ಟವಾದ ಭೋಜನವನ್ನು ಕೊಟ್ಟಿದೆ. ಇನ್ನೀಗ ನಾವು 1 ಗಂಟೆಗೆ ಮತ್ತೆ ಊಟ ಮಾಡುವಾಗ ಅರ್ಧಾಂಶ ಹೊಟ್ಟೆ ನಮ್ಮದು ತುಂಬಿದೆ. ಒಳ್ಳೆಯ ಕವನಗಳು, ಸತ್ಯವತಿ ಕೊಳಚೆಪ್ಪು ಅವರು ಹಿರಿಯ ಕವಯಿತ್ರಿ, ಇಲ್ಲಿ ಆಗ ವಿ ಬಿ ಕುಳಮರು ಅವರು ಅತಿಥಿಯಾಗಿದ್ದಾಗ ಹೇಳಿದರು, ನಿವೃತ್ತಿ ಆದ ಬಳಿಕ ಸಾಹಿತ್ಯ ರಚನೆ ಮಾಡಿದರೆ ಅದರಲ್ಲಿ ಒಳ್ಳೆ ಸತ್ವ ಇರ್ತದೆ ಅಂತ, ಜೀವನಾನುಭವ ಇರ್ತದೆ ಅಂತ. ಯಾವುದೇ ಸಾಹಿತ್ಯ ರಚನೆ ಮಾಡಬೇಕಾದ್ರೆ ಬೇಕಾಗಿರುವುದು ಜೀವನಾನುಭವ. ಒಂದು ಪ್ರತಿಭೆ, 2 ನಮ್ಮ ಆಳವಾದ ಓದು, ಆಮೇಲೆ 3ನೇದು ಜೀವನಾನುಭವ. ಜೀವನಾನುಭವ ಇಲ್ಲದೆ ಇದ್ರೆ ಸಾಹಿತ್ಯಕ್ಕೆ ಗಟ್ಟಿತನ ಸಿಗುವುದಿಲ್ಲ. ನಮಗೆ ಪ್ರತಿಭೆ ಇರ್ತದೆ, ಓದು ಇರ್ತದೆ, ಆದರೆ ಅದಕ್ಕೆ ಒಂದು ರಕ್ತ ಮಾಂಸ ತುಂಬಿ ಅದು ಗಟ್ಟಿ ಆಗಬೇಕು ಅಂತಂದ್ರೆ ಜೀವನಾನುಭವ ಬೇಕು. ಆ ಜೀವನಾನುಭವ ಯಾವಾಗ ಸಿಗ್ತದೆ ಅಂತಂದ್ರೆ ನಿವೃತ್ತಿಯ ಬಳಿಕ. ನೀವು ಯಾರೇ ಸಾಹಿತಿಗಳನ್ನು ನೋಡಿ, ಅವರು ನಿವೃತ್ತಿ ಆದ ಮೇಲೆ, ನಿವೃತ್ತಿ ಅಂದ್ರೆ ಸಾಂಕೇತಿಕವಾಗಿ ಹೇಳ್ತಾ ಇದ್ದೇನೆ, ಬದುಕಿನಲ್ಲಿ ಒಂದು ಘಟ್ಟವನ್ನು ದಾಟಿದ ಮೇಲೆ, ಪ್ರೌಢಾವಸ್ಥೆಗೆ ಮುಟ್ಟಿದ ಮೇಲೆ, 50, 55, 60 ವರ್ಷದ ನಂತರ ಅಂತ ಊಹಿಸಿಕೊಳ್ಳೋಣ, ಅವರು ರಚಿಸುವ ಸಾಹಿತ್ಯದಲ್ಲಿ ಗಟ್ಟಿತನ ಇರ್ತದೆ. ಯಾಕೆ ಅಂತಂದ್ರೆ ಆ ಜೀವನಾನುಭವದ ಕಾರಣವಾಗಿ. ಸತ್ಯವತಿ ಕೊಳಚಿಪ್ಪು ಅವರು ಕೂಡ ಈ ನಿವೃತ್ತಿಯ ನಂತರವೇ ಸಾಹಿತ್ಯ ರಚನೆ ಮಾಡಲಿಕ್ಕೆ ಶುರು ಮಾಡಿದವರು. ಆರಂಭದಲ್ಲಿ ಅವರಲ್ಲಿಯೂ ಕೂಡ ಒಳ್ಳೆಯ ಆಂತರಿಕ ಸತ್ವ ಇದ್ದವರೇ, ಆದರೆ ನಿವೃತ್ತಿಯ ನಂತರ ಅಂದರೆ ಅವರ ಸಾಂಸಾರಿಕ ತಾಪತ್ರಯಗಳೆಲ್ಲ ಮುಗಿದ ಮೇಲೆ, ಮಕ್ಕಳೆಲ್ಲ ಅವರವರ ಬದುಕಿನಲ್ಲಿ ಸೆಟ್ಲ್ ಆದ ಮೇಲೆ ಸಾಹಿತ್ಯ ಬರೆಯಲಿಕ್ಕೆ ಶುರು ಮಾಡಿದರು. ಮಗದ ಜೊತೆಗೆ ಅರೇಬಿಯಾ ಕಂಟ್ರಿಗೆ ಹೋಗಿ, ದುಬೈಗೆ ಹೋಗಿ ಬಂದು ಅರೇಬಿಯನ್
ಅರೇಬಿಯನ್ ಸಂಸ್ಕೃತಿಯ ಬಗ್ಗೆ ಮತ್ತೆ ಅಲ್ಲಿನ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಯನ್ನು ತುಲನೆ ಮಾಡಿ ದೀರ್ಘವಾದ ಕವಿತೆಯನ್ನು ಅವರು ಬರೆದಿದ್ದಾರೆ. ಇತ್ತೀಚೆಗಿನ ಕವಿಗೋಷ್ಠಿಗಳಲ್ಲೆಲ್ಲ ಕಳೆದ 2 ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ, ಸತ್ಯವತಿ ಕೊಳಚಿಪ್ಪ ಅವರು ಕವಿಗೋಷ್ಠಿಗಳಲ್ಲಿ ತಪ್ಪದೇ ಭಾಗವಹಿಸ್ತಾರೆ, ತನ್ನ ಒಂದು ಅನುಭವವನ್ನು ಪ್ರತಿಭೆಯ ಹಿನ್ನೆಲೆಯಲ್ಲಿ ಬರುವುದನ್ನು ವಾಚಿಸ್ತಾರೆ. ಒಳ್ಳೆಯ ಒಂದು ವಾಚನ ಕಲೆಯನ್ನು ಕೂಡ ಅವರು ಕರಗತ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸತ್ಯವತಿ ಕೊಳಚಿಪ್ಪ ಅವರನ್ನು ನಾನು ಮನದುಂಬಿ ಅಭಿನಂದಿಸ್ತೇನೆ. ಆಮೇಲೆ ಎರಡನೆಯದಾಗಿ ಶೈಲಾ ಕುಮಾರಿ ಅವರು ಬೀಳಲು ಅಂತನ್ನುವ ಕವನವನ್ನು ಪ್ರಸ್ತುತಪಡಿಸಿದರು. ಬೀಳಲು, ನಾವು ಅಜ್ಜ ನೆಟ್ಟ ಆಲದ ಮರ ಅಂತ ಹೇಳ್ತೇವೆ, ಅಜ್ಜ ನೆಟ್ಟ ಆಲದ ಮರಕ್ಕೆ ಹೋಗಿ ನೇಣು ಹಾಕೊಳ್ಳಿಕ್ಕೆ ಆಗ್ತದೆ ಅಂತ ನಾವು ಹೇಳ್ತೇವೆ. ಆ ಬೀಳಲು ಅಂತದ್ದು ನಮ್ಮ ಸನಾತನವಾದ ಒಂದು ಸಂಸ್ಕೃತಿಗೆ ಅದು ಒಂದು ಸಂಕೇತ. ಆ ಬೀಳಲು ಹೇಗೆ ಚಿಗುರುವುದಿಲ್ಲ ಇತ್ತೀಚೆಗೆ, ಅಥವಾ ಆ ಬೀಳಲು ಅನ್ನುವುದು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಗೆ ಹೇಗೆ ಸಂಕೇತವಾಗಿದೆ ಅಂತ ಅನ್ನುವುದನ್ನು ತಗೊಂಡು ಈಗಿನ ಪ್ರಸ್ತುತದ ಬದುಕಿಗೆ ಅದನ್ನು ಸಂಕೇತಿಸಲಿಕ್ಕೆ ಅವರು ಪ್ರಯತ್ನ ಮಾಡಿದರು. ಅದು ಕೂಡ ಒಂದು ಒಳ್ಳೆಯ ಕವನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಇತ್ತೀಚೆಗಿನ ಕವಿಗೋಷ್ಠಿಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುವಂತಹ ಕೆಲವು ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿರುವಂತಹ ಪ್ರಮೀಳಾ ಚುಳ್ಳಿಕಾ, ನಾವು ಅವರಿಗೆ ಒಳ್ಳೆಯ ಕಂಠಶ್ರೀ ಇದೆ ಪುಣ್ಯಕ್ಕೆ. ಕವಿಗೋಷ್ಠಿಗಳಲ್ಲಿ ತುಂಬ ಚೆನ್ನಾಗಿ ಕವಿತೆಗಳನ್ನು ಅವರು ಪ್ರಸ್ತುತ ಪಡಿಸ್ತಾರೆ. ಅವರ 2-3 ಕವಿಗೋಷ್ಠಿಗಳನ್ನು ನಾನು ಕೇಳಿದ್ದೇನೆ. ಹಾಗಾಗಿ ಅವರು ಮನಸ್ಸು ಅಂತ ಅನ್ನುವ ಒಂದು ವಿಷಯವನ್ನು ತಗೊಂಡು ಅದರ ಆರೋಗ್ಯವನ್ನು ನಾವು ಹೇಗೆ ಕಾಪಾಡಿಕೊಳ್ಬೇಕು, ಬರೇ ದೇಹದ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಸಾಲದು. ನಮ್ಮ ಆಧುನಿಕ ಆರೋಗ್ಯದ ಒಂದು ಪರಿಕಲ್ಪನೆ ಎಲ್ಲಿಗೆ ಬಂದಿದೆ ಅಂತಂದ್ರೆ, ದೇಹದ ಆರೋಗ್ಯ ಇದ್ರೆ ನಮಗೆ ಆರೋಗ್ಯ ಅಂತ. ದೇಹದ ಆರೋಗ್ಯ 50% ಮಾತ್ರ, ಇನ್ನುಳಿದ 50% ಮನಸ್ಸಿನ ಆರೋಗ್ಯ. ನಾವು ದೈಹಿಕವಾಗಿ ಮಾನಸಿಕವಾಗಿ ಆ ಹೋಲಿಸ್ಟಿಕ್ ಅಪ್ರೋಚ್ ಅಂತ ನಾವು ಹೇಳ್ತೇವಲ್ಲ, ಪರಿಪೂರ್ಣತೆಯ ದೃಷ್ಟಿ, ಆ ಹೋಲಿಸ್ಟಿಕ್ ಅಪ್ರೋಚ್ ಇದ್ದಾಗ ಮಾತ್ರ ಅದು ಆರೋಗ್ಯ. ಅದು ದೈಹಿಕವಾಗಿ ಮನುಷ್ಯನಿಗೂ ಅಷ್ಟೇ, ಸಮಾಜಕ್ಕೂ ಅಷ್ಟೇ. ಸಮಾಜಕ್ಕೂ ಕೂಡ ದೈಹಿಕವಾದ ಮಾನಸಿಕವಾದ ಆರೋಗ್ಯ ಇರಬೇಕು, ವ್ಯಕ್ತಿಗೂ ದೈಹಿಕವಾದ ಮಾನಸಿಕವಾದ ಆರೋಗ್ಯ ಇರಬೇಕು. ಆಗ ಮಾತ್ರ ಅದು ಒಂದು ಆರೋಗ್ಯಪೂರ್ಣವಾದ ಸ್ವಸ್ಥ ಸಮಾಜ. ಅದನ್ನ ಪ್ರಮೀಳಾ ಚುಳ್ಳಿಕಾನವರು ಸಾಂಕೇತಿಕವಾಗಿ ತುಂಬ ಚೆನ್ನಾಗಿ ಪ್ರಸ್ತುತಪಡಿಸಿದರು. ಅವರ ವಾಚನ ಕಲೆ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಅವರನ್ನ ಹೃದಯ ತುಂಬಿ ನಾವೆಲ್ಲರೂ ಕೂಡ ಹಾರ್ದಿಕವಾಗಿ ಅಭಿನಂದಿಸಬೇಕಾಗಿದೆ. ಆಮೇಲೆ ಸುಬ್ರಾಯ ಭಟ್ರು, ಅಕೌಂಟೆಂಟ್ ಆಗಿ ಇರುವವರು ಸಾಹಿತ್ಯ ಲೋಕದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರುವವರು ಸಾಹಿತ್ಯ ಕೃಷಿ ಮಾಡಬೇಕು. ಹಿಂದಿನ ಕಾಲದಲ್ಲಿ ಏನಿತ್ತು ಅಂತಂದ್ರೆ, ಹಿಂದಿನ ಕಾಲ ಅಂತಂದ್ರೆ ತೀರಾ ಹಿಂದೆ ಏನಲ್ಲ, ಕಳೆದ ದಶಕದವರೆಗೂ ಕೂಡ ಕನ್ನಡದ ಮೇಷ್ಟ್ರುಗಳು ಸಾಹಿತ್ಯ ರಚನೆ ಮಾಡುವುದು ಅಂತಿತ್ತು. ಹೌದು, ಕನ್ನಡದ ಉಪನ್ಯಾಸಕರಿರ್ಬೋದು, ಮೇಷ್ಟ್ರುಗಳಿರ್ಬೋದು, ಸಾಹಿತ್ಯ ರಚನೆ ಮಾಡುವುದು ಮೇಷ್ಟ್ರುಗಳ ಕೆಲಸ ಅಂತ. ಮೇಷ್ಟ್ರುಗಳ ಕೆಲಸ ಅಲ್ಲ ಅದು, ಮೇಷ್ಟ್ರುಗಳ ಕೆಲಸ ಏನು ಅಂತಂದ್ರೆ ಅಧ್ಯಾಪನ ಮಾಡುವುದು. ಸಾಹಿತ್ಯ ಅದು ಬೇರೆನೇ, ಬೇರೆ ಬೇರೆ ಬದುಕಿನ ಸ್ಥಳಗಳಲ್ಲಿ ಇರುವವರು ಸಾಹಿತ್ಯ ರಚನೆ ಮಾಡಬೇಕು, ಆಗ ಮಾತ್ರ ಅದು ಸಮೃದ್ಧಿ ಆಗುವುದು. ಬರೇ ಮೇಷ್ಟ್ರ ಕೆಲಸದಲ್ಲಿ ಇರುವವರು, ಅಧ್ಯಾಪಕರಾಗಿರುವವರು ಮಾತ್ರ ಸಾಹಿತ್ಯ ರಚನೆ ಮಾಡಿದ್ರೆ 100ರಲ್ಲಿ 1 ಆಯ್ತು, ಇನ್ನು 99% ಅದು ದುರ್ಬಲ ಆಗ್ತದೆ. ಸಮಾಜದ ಎಲ್ಲ ಸ್ಥಳಗಳಲ್ಲಿ ಇರುವವರು ಕೂಡ ಅವರವರ ಅನುಭವವನ್ನು ದಾಖಲಿಸಬೇಕು. ವಚನ ಕಾಲದ ಸಾಹಿತ್ಯ ಯಾಕೆ ಅಷ್ಟು ಗಟ್ಟಿ ಆಯಿತು ಅಂತಂದ್ರೆ, ಅಲ್ಲಿ ಸಮಾಜದ ಎಲ್ಲ ಸ್ಥಳಗಳಲ್ಲಿ ಇರುವವರು ಕೂಡ ಬಂದು ಅವರವರ ವಿಚಾರಗಳನ್ನು ಮಂಡಿಸಿದ್ರು ಅನುಭವ ಮಂಟಪದಲ್ಲಿ. ಅನುಭವ ಮಂಟಪದಲ್ಲಿ ವಚನ ಕಾಲದ ಎಲ್ಲ ಬಂಧುಗಳು ಕೂಡ, ಸಮಾಜದ ಎಲ್ಲ ವರ್ಗದಿಂದ ಬಂದವರು ಅಲ್ಲಿ ಸಾಹಿತ್ಯ ರಚನೆಯನ್ನು ಅವರ ವಿಚಾರವನ್ನು ಮಂಡಿಸಿದರು. ಸಾಹಿತ್ಯ ಅಂತಂದ್ರೆ ಅದು ಬೇರೆಯೇ ಒಂದು ಲೋಕದ ಒಂದು ವಿಶಿಷ್ಟವಾದ ಬರವಣಿಗೆ ಅಲ್ಲ, ಯಾವುದೋ ಒಂದು ಚೌಕಟ್ಟಿನಲ್ಲಿ ಅದನ್ನು ಹಿಡಿದಿರಿಸಿ ಬರೆಯುವಂತಹದ್ದಲ್ಲ. ಸಾಹಿತ್ಯ ಅಂತಂದ್ರೆ ನಮ್ಮ ಜೀವನದ ನಿರೂಪಣೆ, ನಮ್ಮ ಜೀವನದ ನಿರೂಪಣೆ. ಸುಂದರವಾಗಿ, ಹೃದ್ಯವಾಗಿ, ಸರ್ವಕಾಲಕ್ಕೂ ಸಲ್ಲುವ ಹಾಗೆ ಹೇಳುವಂತಹ ಜೀವನದ ಅನುಭವಗಳೇ ಸಾಹಿತ್ಯ. ನಾವು ಪುರಾತನವಾದದ್ದನ್ನೇ ಮತ್ತೆ ಮಕ್ಕಿ ಮಕ್ಕಿ ಬರೆದ್ರೆ ಅದು ಸಾಹಿತ್ಯ ಆಗುವುದು ಹೇಗೆ? ನಾವು ನಮ್ಮ ಮುಂದಿನ ತಲೆಮಾರಿಗೆ ನಮ್ಮ ಜೀವನ ಅನುಭವವನ್ನು ಕಟ್ಟಿಕೊಡ್ಬೇಕು. ಹಿಂದಿನವರು ಹೇಳಿದ್ದನ್ನು ನಾನು ಮಕ್ಕಿ ಕಾಮಕ್ಕಿ ಬರೆದ್ರೆ ಅದು ಮುಂದಿನ ಜನರಿಗೆ ಬೇಡ. ನಮ್ಮ ಕೆಲಸ ಏನು ಅಂತಂದ್ರೆ, ನಮ್ಮ ತಲೆಮಾರಿನ ಈ ಬದುಕಿದೆಯಲ್ಲ, ನಮ್ಮ ತಲೆಮಾರಿನ ಸಂಕಷ್ಟಗಳಿದ್ದಾವಲ್ಲ, ಅದು ಹಿಂದಿನವರು ಅನುಭವಿಸಲಿಲ್ಲ, ಮುಂದಿನವರು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಈ ತಲೆಮಾರಿನ ತವಕ ತಲ್ಲಣಗಳು, ಈ ತಲೆಮಾರಿನ ಬದುಕಿನ ಎಕ್ಸ್ಪೀರಿಯನ್ಸ್, ಬದುಕಿನ ಅನುಭವಗಳು ನಮ್ಮದು ಮಾತ್ರ, ಅದು ಹಿಂದಿನವರದ್ದು ಅಲ್ಲ, ಮುಂದಿನವರದ್ದು ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ತಲೆಮಾರಿನ ಅನುಭವಗಳನ್ನು ನಾವು ಸಾಹಿತ್ಯ ಮೂಲಕವಾಗಿ ಹೇಗೆ ಕಟ್ಟಿಕೊಡ್ತೇವೆ, ಅದು ಮುಂದಿನವರಿಗೆ ಮಾತ್ರ ಬೇಕಾದ, ಆಗ ಅದು ಉಳಿಯುವ ಸಾಹಿತ್ಯ. ನಾನು ಯಾವುದೋ ದಂತಗೋಪುರದಲ್ಲಿ ಕುಳಿತು ಹಿಂದಿನವರು ಹಾಗೆ ಬರೆದಿದ್ದಾರೆ, ಹಿಂದಿನವರು ಹೀಗೆ ಬರೆದಿದ್ದಾರೆ ಅಂತ ಹೇಳಿ ಅದನ್ನು ಯಾವುದೋ ಒಂದು ಬಂಧಕ್ಕೆ ಅದನ್ನು ಅಳವಡಿಸಿ ಏನೋ 4 ಶಬ್ದಗಳನ್ನು ಪೋಡಿಸಿದರೆ ಅದು ಸಾಹಿತ್ಯ ಆಗುವುದಿಲ್ಲ. ತಿಳ್ಕೊಳ್ಳಿ, ಸಾಹಿತ್ಯ ಅಂತಂದ್ರೆ ಈ ತಲೆಮಾರಿನ ವಿಶಿಷ್ಟವಾದ ತವಕ ತಲ್ಲಣಗಳ ಅಕ್ಷರರೂಪ, ಅನುಭವದ ಅಕ್ಷರರೂಪ. ಅದನ್ನು ನಾವು ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಆದರೆ ಅದು ಮುಂದಿನ ತಲೆಮಾರಿನವರಿಗೆ
ಓದಲಿಕ್ಕೆ ಅನುಭವ ರೂಪವಾಗಿ ಸಿಗ್ತದೆ, ದ ಎಕ್ಸ್ಪೀರಿಯನ್ಸ್, ಅದು ಮುಂದಿನ ತಲೆಮಾರಿನವರಿಗೆ ಬೇಕಾದದ್ದು. ಹಾಗಾಗಿ ಒಂದು ಒಳ್ಳೆಯ ಸಾಹಿತ್ಯ ಅಂತಂದ್ರೆ ನನ್ನ ಈಗಿನ ಜೀವನವನ್ನ, ನನ್ನ ಅನುಭವವನ್ನ ನಾನು ಅಕ್ಷರ ರೂಪದಲ್ಲಿ ಹೇಳಬೇಕು, ಆಗ ಅದು ಒಳ್ಳೆಯ ಸಾಹಿತ್ಯ ಆಗ್ತದೆ. ಹಾಗಾಗಿ ದಾರಿ ಅಂತ ಈ ಅಂದ್ರೆ ನಾನು ಏನು ಹೇಳಲಿಕ್ಕೆ ಹೊರಟದ್ದು ಅಂತಂದ್ರೆ, ಬದುಕಿನ ಬೇರೆ ಬೇರೆ ರಂಗಗಳಲ್ಲಿ ಇರುವವರು ಪ್ರವೇಶ ಮಾಡಬೇಕು ಸಾಹಿತ್ಯಕ್ಕೆ. ಆಗ ಒಬ್ಬ ವ್ಯಾಪಾರಿ, ವ್ಯಾಪಾರ ವಾಣಿಜ್ಯ ಕ್ಷೇತ್ರದಲ್ಲಿ ಇರುವಂತಹ ಅನುಭವ, ಒಬ್ಬ ಪೊಲೀಸ್ ಆಫೀಸರ್ ಆತನ ಕ್ಷೇತ್ರದಲ್ಲಿ ಇರುವಂತಹ ಅನುಭವ, ಅಥವಾ ಒಬ್ಬ ರಾಜಕಾರಣಿ ತಾನು ಅನುಭವಿಸುವಂತಹ ಕಷ್ಟ ಸಂಕಟಗಳು, ಧಾರ್ಮಿಕ ರಂಗದಲ್ಲಿ ಇರುವವರು, ಶೈಕ್ಷಣಿಕ ರಂಗದಲ್ಲಿ ಇರುವವರು, ಆಡಳಿತ ರಂಗದಲ್ಲಿ ಇರುವವರು, ಹೀಗೆ ಬೇರೆ ಬೇರೆ ರಂಗದಲ್ಲಿ ಇರುವವರು ಅದನ್ನ ಪ್ರವೇಶ ಮಾಡಿ ತಮ್ಮ ತಮ್ಮ ಅನುಭವವನ್ನ ಹೇಳಲು ಶಕ್ತರಾದ್ರೆ ಆಗ ಶ್ರೀಮಂತವಾದ, ಅನುಭವ ಜನ್ಯವಾದ ಮತ್ತು ಅದನ್ನ ಎಲ್ಲರಿಗೂ ಅನುಭವಿಸಲಿಕ್ಕೆ ಸಾಧ್ಯ ಆಗುವಂತಹ ಒಳ್ಳೆಯ ಸಾಹಿತ್ಯ ರಚನೆ ಮಾಡಲಿಕ್ಕೆ ಸಾಧ್ಯ ಇದೆ. ನಾನು ಸಂತೋಷ ಪಡುವುದು ಯಾಕೆ ಅಂತಂದ್ರೆ, ಗೃಹಿಣಿಯರು, ಅಧ್ಯಾಪಕರು, ಅಕೌಂಟೆಂಟ್ ಕ್ಷೇತ್ರದಲ್ಲಿ ಇರುವವರು ಮತ್ತು ಬದುಕಿನ ಅನ್ಯಾನ್ಯ ಕ್ಷೇತ್ರಗಳಲ್ಲಿ ಇರುವವರು ತಮ್ಮ ಅನುಭವವನ್ನ ಇಲ್ಲಿ ಕಟ್ಟಿಕೊಟ್ಟಿದ್ದಾರಲ್ಲ, ಅದು ನಮಗೆ ಬಹುಮುಖವಾದ ಅನುಭವವನ್ನ ಅನುಭವಿಸಲಿಕ್ಕೆ ಹಾದಿ ಮಾಡಿಕೊಡ್ತದೆ. ಹಾಗಾಗಿ ದಾರಿ ಅಂತ ಅನ್ನುವ ಒಂದು ಸಬ್ಜೆಕ್ಟ್ ಅನ್ನ ತಗೊಂಡು, ದಾರಿ ಅದು ಒಂದು ಸಂಕೇತ ಮಾತ್ರ, ಒಂದು ರಸ್ತೆ, ಆ ರಸ್ತೆ ಎಲ್ಲಿಗೂ ಹೋಗ್ಬೋದು, ದೆಹಲಿಗೆ ಹೋಗ್ಬೋದು, ಕಲ್ಕತ್ತಾಕ್ಕೆ ಹೋಗ್ಬೋದು, ಮುಂಬೈಗೆ ಹೋಗ್ಬೋದು, ಅಮೆರಿಕಕ್ಕೂ ಹೋಗ್ಬೋದು, ಎಲ್ಲಿಗೂ ಹೋಗ್ಬೋದು. ಆ ದಾರಿ ಅಂತ ಅನ್ನೋದನ್ನು ತಗೊಂಡು ನನ್ನ ದಾರಿ, ನಾನು ಎಲ್ಲಿಗೂ ಹೋಗ್ಬೇಕು, ನನ್ನ ಕೆಲಸ ಏನು, ನನ್ನ ಸಾಧನೆ ಏನು, ನನ್ನ ಗುರಿ ಏನಿರಬೇಕು ಅಂತ ಅನ್ನೋದನ್ನ ಸುಬ್ರಾಯ ಭಟ್ರು ಬಹಳ ಸುಂದರವಾಗಿ ಅದನ್ನ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಸುಬ್ರಾಯ ಭಟ್ರಿಗೂ ಕೂಡ ನಾವು ಆಭಾರ ವಂದನೆಗಳನ್ನು ಸಲ್ಲಿಸಬೇಕು ಒಳ್ಳೆಯ ಒಂದು ಕವನವನ್ನು ನೀಡಿದ್ದಕ್ಕೋಸ್ಕರ. ಈಗ ನಾನು ಇಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಅಪೇಕ್ಷೆ ಪಡುವುದು ಏನು ಅಂತಂದ್ರೆ, ಹೀಗೆ ನಾವು ನಮ್ಮ ಅನುಭವಗಳನ್ನ ಹೇಳುವಾಗ ಈ ತಲೆಮಾರಿನ ಈ ವಿಶಿಷ್ಟವಾದ ನನ್ನ ಬದುಕನ್ನು ನಾನು ಕಟ್ಟಿಕೊಡುವಾಗ ಅದಕ್ಕೆ ಫಾರ್ಮಿನ ಹಂಗು ಬೇಕಾಗಿಲ್ಲ. ಫಾರ್ಮ್ ಅಂತಂದ್ರೆ ಕವಿತೆಯ ರೂಪ, ಸಾಹಿತ್ಯದ ರೂಪ, ಅಂದ್ರೆ ನಾವು ವಿಶಿಷ್ಟವಾಗಿ ಒಂದು ರೂಪ ಹೇಳ್ತೇವಲ್ಲ, ಆ ರೂಪ ಮುಖ್ಯವಲ್ಲ, ನಮ್ಮ ಹೇಳುವ ವಿಧಾನ ಅದು ಮುಖ್ಯ. ವಚನಕ್ಕೆ ಯಾವುದೇ ಗೇಯತೆ ಇಲ್ಲ. ವಚನ ಸಾಹಿತ್ಯ, ನೀವು ಯಾರಾದರೂ ಇಲ್ಲಿ ಕನ್ನಡ ಸಾಹಿತ್ಯವನ್ನು ಓದಿದವರು ಇರಬಹುದು, ವಚನ ಸಾಹಿತ್ಯ ಅಂತಂದ್ರೆ ಬಸವಣ್ಣ ಬರೆದದಿರಬಹುದು, ಅಲ್ಲಮ ಬರೆದದಿರಬಹುದು, ಅತ್ಮಾದೇವಿ ಬರೆದದಿರಬಹುದು, ಚೆನ್ನಬಸವಣ್ಣ ಬರೆದದಿರಬಹುದು, ಆ ವಚನಗಳನ್ನು ನೀವು ನೋಡಿದ್ರೆ ಆ ವಚನ ಅಂತನ್ನುವ ಶಬ್ದವೇ ಅದು ಗದ್ಯ ಅನ್ನೋದನ್ನು ಹೇಳ್ತದೆ. ಹಾಗಾದ್ರೆ ಅದು ಪದ್ಯ ಆದದ್ದು ಹೇಗೆ ಅಂತನ್ನುವ ಪ್ರಶ್ನೆ ನೀವು ಕೇಳಬಹುದು. ಸಾಹಿತ್ಯ ಚರಿತ್ರಕಾರರು ಅದರಲ್ಲಿ ಇಡೀ ಕಿರಿದಿರುವಂತಹ ಅರ್ಥ, ಆ ವಚನದಲ್ಲಿ ಇರುವಂತಹ ಅನುಭವ, ಅದರಲ್ಲಿ ಸಂಕೀರ್ಣವಾಗಿ ಕಟ್ಟಿಕೊಟ್ಟಿರುವಂತಹ ಅನುಭವವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇದು ಪದ್ಯ ಪ್ರಕಾರಕ್ಕೆ ಸೇರಬೇಕು ಅಂತ ಹೇಳಿ ಸಾಹಿತ್ಯ ಚರಿತ್ರಕಾರರು ಅದನ್ನ ಪದ್ಯ ಪ್ರಕಾರಕ್ಕೆ ಸೇರಿಸಿದ್ದು. ಅದು ನಿಜವಾಗಿ ಹಿಂದಿನವರು ಅದನ್ನ ವಚನ ಅಂತ ಕರೆದರು. ವಚನ ಅಂತಂದ್ರೆ ಮಾತು, ವಚನ ಅಂತಂದ್ರೆ ಗದ್ಯ, ಅದು ಪದ್ಯ ಅಲ್ಲ. ಆದರೂ ಅದು ಪದ್ಯ ಯಾಕಾಯ್ತು ಅಂತಂದ್ರೆ, ಪದ್ಯಕ್ಕೆ ಫಾರ್ಮ್ ಅನ್ನೋದು ನೆಪ ಮಾತ್ರ. ನಾವು ಜೀವನ ಮಾಡಬೇಕು ಅಂತಂದ್ರೆ ನಮಗೊಂದು ಮನೆ ಬೇಕು, ಆ ಮನೆ ಹೀಗೆ ಇರಬೇಕು ಅಂತ ಕಟ್ಟುಪಾಡು ಇಲ್ಲ. ನಾನು 2-bedroom ಹೌಸ್ ಕಟ್ಟಿಸ್ಕೊಳ್ಬಹುದು, ಸುಬ್ರಾಯ ಭಟ್ರು ಅಕೌಂಟೆಂಟ್ ಒಳ್ಳೆ ಹಣ ಮಾಡಿದವರಾದ ಕಾರಣ ಅವರು 4-bedroom ಮನೆ ಕಟ್ಟಬಹುದು. ಇನ್ನೊಬ್ಬರು ಅವರಿಗಿಂತ ಹೆಚ್ಚು ಹಣ ಮಾಡಿದವರು ದೊಡ್ಡ ಬಂಗಲೆ ಕಟ್ಟಿಕೊಳ್ಬಹುದು. ಹಾಗಾಗಿ ಮನೆ ಹೇಗಿರ್ಬೇಕು ಅನ್ನೋದು ಮುಖ್ಯವಲ್ಲ, ಮನೆ ಎಷ್ಟು ದೊಡ್ಡದಿರಬೇಕು ಅನ್ನೋದು ಮುಖ್ಯವಲ್ಲ, ಆ ಮನೆ ನನ್ನ ಜೀವನಕ್ಕೆ ಅನುಕೂಲ ಆಗುವ ಹಾಗೆ ಇರಬೇಕು ನನ್ನ ಜೀವನಕ್ಕೆ. ಯಾಕೆಂದ್ರೆ ಪಂಕಜ ಅವರು ಈ ತರದ ಒಂದು ಮನೆ ಕಟ್ಟಿಸ್ಕೊಂಡಿದ್ದಾರೆ, 20 cents ಜಾಗ ಉಂಟಂತೆ ಇಲ್ಲಿ, ಹೌದಾ? 20 cents ಜಾಗ ತಗೊಂಡು ಈ ತರ ಇದಿಷ್ಟು ಸಾಕು ನನಗೆ ಅಂತ. ಇನ್ಯಾರಾದ್ರೂ 1 acre ಜಾಗ ತಗೊಂಡು ದೊಡ್ಡ ಬಂಗಲೆ ಕಟ್ಟಿಸ್ಬಹುದು, ಇನ್ಯಾರಿಗಾದ್ರೂ 5 cents ಜಾಗ ಇರ್ಬಹುದು, ಸಣ್ಣ ಮನೆ ಕಟ್ಟಿಸ್ಕೊಳ್ಬಹುದು. ಹಾಗಾಗಿ ಮನೆ ಹೇಗಿರ್ಬೇಕು ಅನ್ನೋದು ಮುಖ್ಯವಲ್ಲ, ಕವಿತೆಯ ಫಾರ್ಮ್ ಮುಖ್ಯವಲ್ಲ, ಆ ಕವಿತೆಯ ಮುಖ, ಆ ಕವಿತೆಯ ಮೂಲಕ ಅಂದ್ರೆ ಆ ಕವಿತೆಯಲ್ಲಿ ನೀವು ಹೇಗೆ ಅನುಭವ ಕಟ್ಟಿಕೊಡ್ತೀರಿ, ದಟ್ ಈಸ್ ಇಂಪಾರ್ಟೆಂಟ್. ಅದು ಪೊಯೆಟ್ರಿ, ದಟ್ ಈಸ್ ಪೊಯೆಟ್ರಿ. ಅದಕ್ಕೆ ನಾವು ಹೀಗೆ ಕಟ್ಟುಪಾಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಂಡೆಯ ಕೆಳಗಡೆ ನೀರಿನ ಸೆಲೆ ಇರ್ತದೆ, ಬಂಡೆಯನ್ನು ನೀವು ಒಂದು ಸನ್ನೆಗೋಲಿನಲ್ಲಿ ಸ್ವಲ್ಪ ಮೀಟಿದ್ರೆ ಸಾಕು, ನೀರಿನ ಒರತೆ ಅಲ್ಲಿ ಜಲ್ಲದೆ ಹರಿದು ಬರುತ್ತದೆ. ಯಾಕೆಂದ್ರೆ ಅಲ್ಲಿ ಒಳಗಡೆ ಒರತೆ ಇದೆ, ಒರತೆ ಇಲ್ಲದ ಬಂಡೆ ಕಲ್ಲನ್ನು ನೀವು ಸರಿಸಿದ್ರೆ ಇಡೀ ಬಂಡೆಯನ್ನೇ ಆಚೆ ಸರಿಸಿದ್ರು ಕೂಡ ಅಲ್ಲಿ ನೀರು ಬರುವುದಿಲ್ಲ. ಹಾಗಾಗಿ ಒಳಗಡೆಯ ಸತ್ವ, ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಹಾಗಾಗಿ ಕವಿತೆಗೆ ನೀವು ಫಾರ್ಮಿನ ಒಂದು ಹಂಗನ್ನು ಇಟ್ಕೊಳ್ಬೇಡಿ. ನಿಮಗೆ ಏನು ಅನಿಸ್ತದೆ ಅದನ್ನು ಬರೀರಿ, ಹೇಗೆ ಬರ್ತದೆ ಹಾಗೆ ಬರೀರಿ. ಆದರೆ ಸ್ವಲ್ಪ ಗೊತ್ತಿರೋರ ಹತ್ರ ಅದನ್ನು ಸ್ವಲ್ಪ ತೋರಿಸಿ ತಿದ್ದಿ ಆಗುವಾಗ ನಿಮಗೆ ಓ ಇದು ದಾರಿ ಹೀಗೆ ಹೋಗಬೇಕು ಅಂತ ಅನ್ನೋದು ಗೊತ್ತಾಗ್ತದೆ. ಆಗ ಅದಕ್ಕೆ ಒಂದು ಅದು ಟ್ರಿಮ್ ಆಗ್ತದೆ. ಬರೆದದನ್ನು ಆ್ಯಸ್ ಇಟ್ ಈಸ್ ಬಂದು ನಾನು ಹೀಗೆ ಬರೆದಿದ್ದೇನೆ ಅಂತ ಅದನ್ನು ಪ್ರೆಸೆಂಟ್ ಮಾಡುವುದಲ್ಲ. ಯಾಕೆಂದ್ರೆ ಒಳ್ಳೆಯ ಕವಿ ಆಗಬೇಕು ಅಂತಂದ್ರೆ ಬರೆದು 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 ಭಾಷೆ ಸಿದ್ಧಿಸಬೇಕು,
ಕುದುರೆಯನ್ನ ನಾನು ತಕ್ಷಣಕ್ಕೆ ಈಗಲೇ ಹತ್ತಿ ಕುದುರೆಯನ್ನ ಸವಾರಿ ಮಾಡ್ತಿದೆ ಅಂತ ಹೋದ್ರೆ ಆ ಕುದುರೆ ಮುಂಗಾಲನ್ನ ಎತ್ತಿ ಈ ಸವಾರ ಬೀಳ್ತಾನೆ. ಕುದುರೆ ಸವಾರಿ ಒಂದು ವರ್ಷ ಕಲಿಬೇಕು. IPS ಪೊಲೀಸ್ ಆಫೀಸರ್ಸ್ಗೆ ಕುದುರೆ ಸವಾರಿ ಕಂಪಲ್ಸರಿ. ಅವರಿಗೆ ಒಂದು ವರ್ಷ ಅದಕ್ಕೆ ಟ್ರೈನಿಂಗ್ ಇದೆ. ಹೇಗೆ ಕುದುರೆಯ ಭಾಷೆಯನ್ನ ಅರ್ಥ ಮಾಡ್ಕೊಳ್ಬೇಕು, ಅದರ ಜೀನನ್ನ ಹೇಗೆ ಹಿಡ್ಕೊಳ್ಬೇಕು, ಹೇಗೆ ಹತ್ತಬೇಕು, ಹೇಗೆ ಇಳಿಬೇಕು, ಹೇಗೆ ಸ್ಪೀಡ್ ಕಂಟ್ರೋಲ್ ಮಾಡಬೇಕು, ಹೇಗೆ ಕುದುರೆಯನ್ನ ಓಡಿಸಬೇಕು ಅಂತ IPS ಆಫೀಸರ್ಸ್ಗೆ ಒಂದು ವರ್ಷ ಕುದುರೆ ಸವಾರಿಯ ತರಬೇತಿ ಇರ್ತದೆ. ಈಗ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ನಾವು ಡ್ರೈವಿಂಗ್ ಮಾಡ್ಲಿಕ್ಕೆ ಆಗ್ತದಾ? ಡ್ರೈವಿಂಗ್ ಕಲಿಯದೆ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗ್ತದಾ? ಅದೇ ರೀತಿ ಪೋಯೆಟ್ರಿ ಕೂಡ, ಕವಿತೆ ಕೂಡ. ಕವಿತೆ ನಾನು ಬರೆದ ತಕ್ಷಣ ಅದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಹೋಗುವುದಲ್ಲ, ಅದನ್ನು ಬಲ್ಲವರ ಹತ್ರ ತೋರಿಸಿ ಸಂಸರ್ಗ ಅಂತ ಕರೀತಾರೆ. ಅದನ್ನು ಸಂಸರ್ಗ ಬೇರೆಯವರ ಜೊತೆಗೆ ನಾವು ಅನುಸಂಧಾನ ಮಾಡಿಕೊಳ್ಬೇಕು. ಆಗ ಅದನ್ನು ಅದು ಟ್ರಿಮ್ ಆಗ್ತದೆ, ಆ ಭಾಷೆಯ ಬಳಕೆ ನಮಗೆ ಗೊತ್ತಾಗ್ತದೆ. ನುರಿತ ಕವಿ ಆ ಒಂದು ಪದವನ್ನು ತೆಗೆದು ಇನ್ನೊಂದು ಪದ ಅಲ್ಲಿ ಹಾಕಿಕೊಡ್ತಾನೆ, ಆಗ ಗೊತ್ತಾಗ್ತದೆ ಇದಕ್ಕೆ ಮತ್ತು ಅದಕ್ಕೆ ಇರುವಂತಹ ವ್ಯತ್ಯಾಸ. ಹಾಗಾಗಿ ಒಳ್ಳೆಯ ಕವಿಗಳಾಗಬೇಕು ಅಂತಂದ್ರೆ ಕವಿತೆ ಬರೆದು ನುರಿತ ಕವಿಗಳ ಹತ್ರ ಅದನ್ನು ತೋರಿಸಬೇಕು. ಇಲ್ಲದಿದ್ದರೆ ನಾನು ಬರೆದದ್ದೇ ಸಾಹಿತ್ಯ ಆಗಿಬಿಡ್ತದೆ, ಜನ ನಗ್ತಾರೆ. ಹಾಗಾಗಬಾರ್ದು. ಒಳ್ಳೆಯ ಕವಿತೆ ನಾವು ರಚನೆ ಮಾಡಬೇಕಾದ್ರೆ ಅದನ್ನು ಸಂಸರ್ಗ ಮೂಲಕವಾಗಿ ಬೇರೆಯವರ ಮೂಲಕವಾಗಿ ನಾವು ಕಲಿಬೇಕು, ಆಗ ಅದು ಒಳ್ಳೆಯ ಕವಿತೆ ಆಗ್ತದೆ. ಹಾಗಾಗಿ ನಾನು ಸುಬ್ರಾಯ ಭಟ್ರನ್ನ ಅಭಿನಂದಿಸ್ತೇನೆ, ಒಳ್ಳೆಯ ಕವಿತೆ ಅವರು ಕೊಟ್ಟಿದ್ದಾರೆ. ಇನ್ನು ಅವಸರದ ಬದುಕು ಧಾವಂತ, ಲಕ್ಷ್ಮೀ ಟೀಚರ್ ಪ್ರೆಸೆಂಟ್ ಮಾಡಿದ್ದಲ್ವ ಧಾವಂತ, ಸುರೇಖ ಹೇಳವಾರ. ಹೌದು, ಸುರೇಖ ಹೇಳವಾರ ಅವರು ಕೂಡ ಒಳ್ಳೆಯ ಕವಯಿತ್ರಿ. ಅವರು ಅಂಗವಿಕಲರ ಹೌದಲ್ಲ, ಶಾಲೆಯ ಸೂಪರ್ವೈಸರ್ ಆಗಿ ಬಂಟ್ವಾಳ ತಾಲೂಕಿನ ಅಂಗವಿಕಲರ ವಿಶೇಷ ವಿಶೇಷ ಚೇತನರ ಶಾಲೆಯ ಮೇಲ್ವಿಚಾರಕಿ ಆಗಿದ್ದಾರೆ. ಅವರಿಗೆ ಬದುಕಿನ ಬೇರೆ ಬೇರೆ ರೀತಿಯ ಅನುಭವಗಳನ್ನು ದಕ್ಕಿಸಿಕೊಂಡವರು. ಯಾಕೆಂತಂದ್ರೆ ನಾವೆಲ್ಲ ಆರೋಗ್ಯವಂತರು, ಚೆನ್ನಾಗಿ ಓಡಾಡ್ತಾ ಇದ್ದೇವೆ. ವಿಕಲರ್ ಚೇತನರು ಅಥವಾ ವಿಶೇಷ ಚೇತನರ ಜೊತೆಗಿನ ಒಡನಾಟ, ಸಂಸರ್ಗ, ಅವರ ಜೊತೆ ಬಾಳೋದಿದೆಯಲ್ಲ, ಅದು ಬಹುಶಃ ಸಮಾಜದಲ್ಲಿ 5 ವರ್ಷ ಜೀವನ ಮಾಡಿದರೆ ಅಲ್ಲಿ ಒಂದೇ ವರ್ಷಕ್ಕೆ ಆ ಅನುಭವವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ತುಂಬ ವಿಶಿಷ್ಟವಾದ ಅನುಭವವನ್ನು ಗಳಿಸಿಕೊಂಡವರು ಸುರೇಖ ಯಳವಾರ ಅವರು. ಅವರು ಕೂಡ ತುಂಬ ಚೆನ್ನಾಗಿ ಕವಿತೆಯನ್ನು ಬರೀತಾ ಇದ್ದಾರೆ. ಅವಸರದ ಬದುಕು, ನಮ್ಮ ಈಗಿನ ಆಧುನಿಕ ಬದುಕಿದೆಯಲ್ಲ, ಅವಸರದ ಬದುಕು. ಹಿಂದಿನ ಕಾಲದಲ್ಲಿ ರಾಮಾಯಣ ಮಹಾಭಾರತ ಬರೆಯುವಾಗ ಅವರಿಗೆ ಬೇರೇನು ಕೆಲಸ ಇರಲಿಲ್ಲ. ಮಳೆಗಾಲದಲ್ಲಿ ಈ ಭೂತಕೋಲ ಇರಬಹುದು, ನಮ್ಮ ಉಳಿದ ಎಲ್ಲ ಈ ಆಟಿ ಕಳಂಜ ಇರಬಹುದು ಅಥವಾ ಚೆನ್ನೆ ಮಣೆ ಆಟ ಇರಬಹುದು, ಇದೆಲ್ಲ ಮಳೆಗಾಲದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಇಲ್ಲದೆ ಇದ್ದಾಗ ಬಂದದಿದೆಲ್ಲ ತಾಳಮದ್ದಳೆ. ಇದೆಲ್ಲ ಮನೆಯಲ್ಲಿ ಕೂತು ಬೆಳಗಿನಿಂದ ಸಂಜೆವರೆಗೂ ತಾಳಮದ್ದಳೆ. ಈಗ ಮಳೆಗಾಲ ಬಿಟ್ಟು ಯಾವ ಕಾಲದಲ್ಲೂ ಯಾರಿಗೂ ಪುರುಸೊತ್ತಿಲ್ಲ. ಈ ಪುರುಸೊತ್ತಿಲ್ಲದ ಧಾವಂತವನ್ನ ನಾವು ಸಾಹಿತ್ಯದಲ್ಲಿ ಕಟ್ಟಿಕೊಡ್ಲಿಕ್ಕೆ ಸಾಧ್ಯವೇ? ನಮ್ಮ ಇವತ್ತಿನ ಸಮಸ್ಯೆಗಳನ್ನ ಸಾಹಿತ್ಯದಲ್ಲಿ ಕಟ್ಟಿಕೊಡ್ಲಿಕ್ಕೆ ಸಾಧ್ಯವೇ? ಸಾಹಿತ್ಯ ಅಪೇಕ್ಷಿಸುವುದು ಅದು. ಈಗ ರಾಮಾಯಣ ಮಹಾಭಾರತ ಎಲ್ಲ ಯಾಕೆ ಇವತ್ತಿಗೂ ಉಳ್ಕೊಂಡಿದೆ ಅಂತಂದ್ರೆ, ಆ ಕಾಲದ ಇಡೀ ಒಂದು ಶತಮಾನ ಕಾಲದ ಒಂದು ಜೀವನ ಸಂಗತಿಗಳನ್ನ ಒಂದು ಕಾವ್ಯ ಕಟ್ಟಿಕೊಡ್ತದೆ. ನಾವು ಅದನ್ನ ಕಟ್ಟಿಕೊಡ್ಬೇಕು ನಮ್ಮ ಮುಂದಿನವರಿಗೆ, ಆಗ ಮಾತ್ರ ಅದು ಒಳ್ಳೆಯ ಸಾಹಿತ್ಯ ಆಗುವುದು. ಇವತ್ತಿನ ಅವಸರದ ಬದುಕು ಇರಬಹುದು, ಇವತ್ತಿನ ಟೆನ್ಷನ್ ಯುಗ ಇರಬಹುದು, ಇವತ್ತಿನ ಜನಸಂಖ್ಯಾ ಸ್ಫೋಟ ಇರಬಹುದು, ಆಹಾರ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು, ನಮ್ಮನ್ನು ಕಿತ್ತು ತಿನ್ನುತ್ತಾ ಇರುವಂತಹ ಸಾಹಿತ್ಯ ಸಮಾಜಮುಖಿ ಆಗುವುದು ಅಂತಂದ್ರೆ ಅದುವೇ. ನಮ್ಮನ್ನು ಇವತ್ತು ಕಿತ್ತು ತಿನ್ನುತ್ತಾ ಇರುವಂತಹ ಈ ಸಾಹಿತ್ಯವನ್ನ ನಾವು ಕೊಡ್ತಾ ಇದ್ದೇವಾ? ನಾವು ಏನೋ ದಂತಗೋಪುರದಲ್ಲಿ ಕುಳಿತುಕೊಂಡು ಯಾವುದೋ ಕನಸುಗಳನ್ನ ಬರೆಯುವುದು ಸಾಹಿತ್ಯ ಅಲ್ಲ. ಸಾಹಿತ್ಯ ಅಂತಂದ್ರೆ ಸಮಾಜ ಮುಖ್ಯ ಆಗಿರ್ಬೇಕು, ಜೀವನ ಮುಖ್ಯ ಆಗಿರ್ಬೇಕು, ಸಮಾಜದ ನಮ್ಮ ಇವತ್ತಿನ ಸಮಸ್ಯೆಗಳನ್ನು ಅದು ಬಿಂಬಿಸಬೇಕು, ಅದು ಕಟ್ಟಿ ಕೊಡಬೇಕು, ಆಗ ಮಾತ್ರ ಅದು ಉಳಿಯುವಂತಹದ್ದು. ಸುರೇಖ ಯಳವಾರ ಅವರನ್ನು ಕೂಡ ನಾನು ಇವತ್ತಿನ ಜ್ವಲಂತ ಸಮಸ್ಯೆಯನ್ನು ಎತ್ತಿಕೊಂಡು ಕವಿತೆ ಬರೆದು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಕ್ಕೋಸ್ಕರ ಅಭಿನಂದಿಸ್ತೇನೆ. ನಾನು ಸುರೇಖ ಯಳವಾರ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಲಕ್ಷ್ಮೀ ಟೀಚರ್ ಅವರು ಸಂಕಲ್ಪ ಅಂತನ್ನುವ ಒಂದು ವಿಷಯ ತಗೊಂಡು ಕವಿತೆಯನ್ನ ಇಲ್ಲಿ ವಾಚನ ಮಾಡಿದರು. ನಮ್ಮ ಮನಸ್ಸಂಕಲ್ಪ, ದೇಹವನ್ನು ಕೂಡ, ದೇಹಾರೋಗ್ಯ ಇಲ್ಲದೆ ಆದರೆ, ಅಂದರೆ ಅನಾರೋಗ್ಯ ದೇಹಕ್ಕೆ ಬಂದರೆ ಅದು ದೊಡ್ಡ ಸಮಸ್ಯೆ ಅಲ್ಲವಂತೆ, ಮಾನಸಿಕ ಆರೋಗ್ಯ ಬರಬಾರದು. ಯಾಕೆಂತಂದ್ರೆ ಸವಾರಿ ಮಾಡುವುದಿದೆಯಲ್ಲ, ಕುದುರೆಯನ್ನು ಸವಾರಿ ಮಾಡುವುದು ಸವಾರ, ವಾಹನವನ್ನು ಬಿಡುವವನು ಡ್ರೈವರ್. ಹಾಗಾಗಿ ಮನಸ್ಸಿನ ಆರೋಗ್ಯ ಬಹಳ ದೊಡ್ಡದು. ಸಂಕಲ್ಪ, ಮನಸ್ಸಂಕಲ್ಪ ಇದ್ರೆ ಜೀವನವನ್ನು ಯಾವ ರೀತಿ ನಾವು ಫಲಪ್ರದ ಮಾಡಬಹುದು, ಒಂದು ಅತ್ಯಂತ ಪಾಸಿಟಿವ್ ಆದಂತಹ, ಅತ್ಯಂತ ಸಕಾರಾತ್ಮಕವಾದಂತಹ. ಯಾಕೆಂತಂದ್ರೆ ಅವರು ಹೈಸ್ಕೂಲ್ ಟೀಚರ್, ಅವರು ಸದಾ ಜೀವ ಪುಟಿಯುವ ಹದಿಹರೆಯದ ಮಕ್ಕಳ ಜೊತೆಗೆ ಅವರು ಸಮಯ ಕಳೀತಾ ಇರುವವರು.
ಅವರ ವೈಯಕ್ತಿಕವಾದ ಎಲ್ಲ ಸಮಸ್ಯೆಗಳನ್ನು ಬದಿಗಿಟ್ಟು ಆ ಜೀವ ಚೈತನ್ಯ ಪುಟಿಯುವಂತಹ ಮಕ್ಕಳ ಜೊತೆಗೆ ಅವರು ಅವರು ಜೀವನ ಮಾಡ್ತಿದ್ದಾರಲ್ಲ, ಹಾಗಾಗಿ ಆ ಸಕಾರಾತ್ಮಕವಾದ ಧೋರಣೆ ಅವರಿಗೆ ಸಾಧ್ಯವಾಗಿದೆ. ಹಾಗಾಗಿ ಆ ಮನಸ್ಸಂಕಲ್ಪ ಎಷ್ಟು ಗಟ್ಟಿ ಇರಬೇಕು, ಸದಾ ಪಾಸಿಟಿವ್ ಆದಂತಹ ಸಕಾರಾತ್ಮಕವಾದಂತಹ ವಿಚಾರಗಳನ್ನು ನಾವು ಹೇಗೆ ಕಟ್ಟಿಕೊಳ್ಬೇಕು ಅಂತ ಅನ್ನೋದನ್ನು ಬಹಳ ಸುಂದರವಾಗಿ ನಿರೂಪಿಸಿದ್ದಾರೆ. ಹಾಗಾಗಿ ಲಕ್ಷ್ಮೀ ಟೀಚರ್ ಅವರಿಗೂ ಕೂಡ ನಿಮ್ಮೆಲ್ಲರ ಒಂದು ಒಂದು ಕೈಚಪ್ಪಾಳೆಯ ಒಂದು ಧನ್ಯವಾದಗಳನ್ನು ಹೇಳಬೇಕಾಗಿದೆ. ಆಮೇಲೆ ಕುಳಮರು ಅವರು, ಬಿ ಬಿ ಕುಳಮರು ಅವರು, ಅವರು ತಕ್ಷಣ ಕಾವ್ಯ ಬರೆಯುವಂತಹ ಸಾಮರ್ಥ್ಯ ಉಳ್ಳವರು. ಬಸ್ಸಿನಲ್ಲಿ ಕುಳಿತು ಬಸ್ ಟಿಕೆಟ್ನ ಹಿಂಭಾಗದಲ್ಲಿಯೂ ಕೂಡ ಕವಿತೆಯನ್ನು ರಚನೆ ಮಾಡಬಲ್ಲರು ಕುಳಮರು ಅವರು. ದೊಡ್ಡ ಫ್ಯಾಮಿಲಿಯಿಂದ ಬಂದಿದ್ದಾರೆ, ದೊಡ್ಡ ಕುಟುಂಬ ಅವರದು. ಸಾಹಿತ್ಯಿಕವಾದ, ಸಾಂಸ್ಕೃತಿಕವಾದ, ಕೃಷಿ ಪರವಾದ ಅವರ ಫ್ಯಾಮಿಲಿಯಲ್ಲಿ ಕೃಷಿಯಲ್ಲಿಯೂ ಕೂಡ ಅತ್ಯುನ್ನತ ಸ್ಥಾನವನ್ನು ಗಳಿಸಿದವರಿದ್ದಾರೆ. ಕೃಷಿ ಬೇರೆ ಬೇರೆ ರೀತಿಯ ಕೃಷಿ ಪ್ರಯೋಗಗಳನ್ನು ಮಾಡಿದವರಿದ್ದಾರೆ. ಅವರ ಕುಟುಂಬದಲ್ಲೇ ಒಬ್ಬರು ತೆಂಗಿನಕಾಯಿಯನ್ನು ಕಡಲು ತುಂಡು ಮಾಡುವುದಲ್ಲ, ಚೂರಿಯಲ್ಲಿ ಅದನ್ನು ಕೊರೆದು, ಅಂದರೆ ಬದನೆಕಾಯಿ ನಾವು ಚೂರಿಯಲ್ಲಿ ಹೇಗೆ ಕೊಯ್ಬೋದು, ಅಥವಾ ಒಂದು ಮಾವಿನ ಹಣ್ಣನ್ನು ಚೂರಿಯಲ್ಲಿ ಹೇಗೆ ಕೊಯ್ಬೋದು, ಹಾಗೆ ತೆಂಗಿನಕಾಯಿಯನ್ನು ಚೂರಿಯಲ್ಲಿ ಕೊರೆಯುವವರೊಬ್ಬರು ಒಬ್ಬರು ಇದ್ದರು ಇತ್ತೀಚೆಗೆ ತಿಳ್ಕೊಂಡು. ತೆಂಗಿನ ಕೃಷಿ ಇರಬಹುದು, ಬಾಳೆ ಕೃಷಿ ಇರಬಹುದು, ಅಡಿಕೆ ಕೃಷಿ ಇರಬಹುದು, ಅನನ್ಯವಾದ ವಿಶಿಷ್ಟವಾದ ಪ್ರಯೋಗಗಳನ್ನು ಮಾಡಿದವರು. ನಮ್ಮ ಇವತ್ತಿನ ಕೃಷಿ ಇಲಾಖೆ ಏನೂ ಅಲ್ಲ, ಅಂತಹ ಪ್ರಯೋಗಗಳನ್ನು ಮಾಡಿದವರು ಅವರ ಕುಟುಂಬದಲ್ಲಿದ್ದಾರೆ. ಸಾಹಿತ್ಯ ಸಾಂಸ್ಕೃತಿಕವಾಗಿ ಪ್ರಯೋಗಗಳನ್ನು ಮಾಡಿದವರಿದ್ದಾರೆ, ದೊಡ್ಡ ಹಿನ್ನೆಲೆ ಇರುವಂತಹ ಕುಟುಂಬದಿಂದ ಬಂದಿದ್ದಾರೆ. ಹಾಗಾಗಿ ಬಿ ಬಿ ಕುಳಮರು ಅವರು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಬಸ್ ಟಿಕೆಟ್ನ ಹಿಂದೆಯೇ ಪದ್ಯ ಬರೆಯುವ ಸಾಮರ್ಥ್ಯ ಇರುವವರು. ಇನ್ನು ಯಾವ ಷಟ್ಪದಿ ಯಾವ ಛಂದಸ್ಸು ಕೊಡಿ ಪದ್ಯ ಬರೀತಾರವರು. ಹಾಗಾಗಿ ಅವರ ಈ ಒಂದು ತಕ್ಷಣದ ಕಾವ್ಯ ಪ್ರಯೋಗವನ್ನು ನಾವೆಲ್ಲರೂ ಕೂಡ ಮೆಚ್ಚಿಕೊಳ್ಬೇಕಾಗಿದೆ. ಅದ್ಭುತವಾದ ಅವರ ಒಂದು ಸಮಾಜಮುಖಿ ಕೆಲಸಕ್ಕೋಸ್ಕರ ಕೂಡ ನಾವು ಅವರನ್ನು ಅಭಿನಂದಿಸಬೇಕಾಗಿದೆ. ಇನ್ನು ಗುಣಾಜಿಯವರು ಮಾವಿನ ಹಣ್ಣಿನ ಬಗ್ಗೆ ಬರೆದ ಪದ್ಯ ನೋಡಿ, ನಾನು ಹೇಳಿದೆ ಅಲ್ಲ, ಜ್ವಲಂತವಾದ ಸಮಸ್ಯೆಗಳನ್ನು ತಗೊಂಡು ಪದ್ಯ ಬರಿಬಹುದು ಅಂತ ಅನ್ನೋದಕ್ಕೆ ಮಾವಿನ ಹಣ್ಣನ್ನು ತಗೊಂಡು ಅವರು ಪದ್ಯ ಬರೆದಿದ್ದಾರೆ. ಹಾಗಾಗಿ ಮಾವಿನ ಹಣ್ಣು ಕೂಡ ಕವಿಗಳಿಗೆ ಕಾವ್ಯ ವಸ್ತು ಆಗಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲ ಹಿನ್ನೆಲೆಯಿಂದ ನಾನು ಹೇಳುವ ಮಾತು ಏನು ಅಂತಂದ್ರೆ, ಪಂಕಜ ಹಾಗೂ ಅವರ ಬೆನ್ನಿಗೆ ಇರುವಂತಹ ಯಾವುದೇ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಇದು ನಾವು ಕೇಳಲ್ಪಡುವಂತಹ ಮಾತು ಸಮಾಜದಲ್ಲಿ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ. ಆದರೆ ಇಲ್ಲಿ ಉಲ್ಟ ಆಗಿದೆ, ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಪುರುಷ ಇದ್ದಾನೆ. ನಾನು ರಾಮಭಟ್ರನ್ನ ಅಭಿನಂದಿಸ್ತೇನೆ, ಪಂಕಜ ಅವರನ್ನ ಕಡಿಮೆ ಅಭಿನಂದಿಸುವುದು. ಯಾಕೆ ಅಂತಂದ್ರೆ, ರಾಮಭಟ್ರ ಪ್ರೋತ್ಸಾಹ ಇದೆಯಲ್ಲ, ನೀನು ಬರಿ, ಮುಂದೆ ಹೋಗು, ಪುಸ್ತಕ ಪ್ರಿಂಟ್ ಮಾಡು, ಕಾರ್ಯಕ್ರಮ ಮಾಡು, ತೊಂದರೆ ಇಲ್ಲ. ಹಾಗೆ ಹೆಜ್ಜೆ ಹೆಜ್ಜೆಗೂ ಹೆಂಡತಿಯನ್ನ ಮುಂದೆ ಇಟ್ಟು, ಅಂದ್ರೆ ಪ್ರೋತ್ಸಾಹಿಸಿ ಅವರಿಂದ ಈ ಸಾಧನೆಯ ಮಾಡುವ ರಾಮಭಟ್ರಿಗೆ ನಾನು ಮೊಟ್ಟ ಮೊದಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪಂಕಜ ಅವರಿಗೆ ಆಮೇಲೆ, ಪಂಕಜ ಅವರಿಗೆ ಆಮೇಲೆ ಅಭಿನಂದನೆಯನ್ನು ಸಲ್ಲಿಸುವುದು. ಮೊದಲ ಅಭಿನಂದನೆ ಸಲ್ಲಿಸಬೇಕಾದದ್ದು ರಾಮಭಟ್ರಿಗೆ. ಯಾಕೆಂದ್ರೆ ಇಂತಹ ಒಂದು ಕೆಲಸವನ್ನು ನಿರಂತರವಾಗಿ ಮಾಡಿಸ್ತಾ ಇರುವಂತಹ ಅವರ ಒಂದು ಉಮೇದು ಅಥವಾ ಅವರ ಒಂದು ಉತ್ಸಾಹ, ಆ ಪ್ರೋತ್ಸಾಹ ಕೊಡುವ ಒಂದು ಮನೋಧರ್ಮ, ಅದಕ್ಕೋಸ್ಕರ ರಾಮಭಟ್ ಅವರನ್ನು ನಾವು ಬಹಳ ಪ್ರೋತ್ಸಾಹಿಸಬೇಕಾಗಿದೆ. ತುಂಬ ಕವಿಗೋಷ್ಠಿಗಳಲ್ಲಿ ಪಂಕಜ ಅವರು ಭಾಗವಹಿಸ್ತಾ ಇದ್ದಾರೆ, ಯಾವುದೇ ಕೀಳರಿಮೆಯನ್ನು ಇಟ್ಟುಕೊಳ್ಳದೆ. ನೋಡಿ, ಬೇರೆ ನೀವು ಇನ್ನೊಂದು ಗಮನಿಸಿ, ಕವಿಗಳಲ್ಲಿ ಇರುವಂತಹ ಸಕಾರಾತ್ಮಕ ಮನೋಭಾವ ನೀವು ಸಾಹಿತಿಗಳಲ್ಲಿ ಕವಿಗಳಲ್ಲಿ ನಕಾರಾತ್ಮಕ ಮನೋಭಾವವನ್ನು ಕಾಣಲಾರಿರಿ. ಇದು ಒಂದು ಅಂಶವನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಯಾವನೇ ಕವಿ ಅಥವಾ ಯಾವನೇ ಸಾಹಿತಿಯಲ್ಲಿ ನಕಾರಾತ್ಮಕವಾದ ಭಾವನೆಯನ್ನು ನೀವು ಅತ್ಯಂತ ಕಡಿಮೆಯಾಗಿ ಕಾಣುವಿರಿ ಅಥವಾ ಕಾಣಲಾರಿರಿ. ಯಾಕೆಂತಂದ್ರೆ, ಆ ಸಾಹಿತ್ಯ ರಚನೆ ಅನ್ನೋದಿದೆಯಲ್ಲ, ಅದು ತನಗಾಗಿ ಅಲ್ಲ, ಅದು ಸಮಾಜಕ್ಕೋಸ್ಕರ. ನಾನ್ ಋಷಿ ಕುರುತೆ ಕಾವ್ಯಂ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಋಷಿ ಆಗುವುದು ಅಂತಂದ್ರೆ ಕಾಡಿನಲ್ಲಿ ಹೋಗಿ ಮರದ ಬುಡದಲ್ಲಿ ಅನ್ನಾಹಾರ ಬಿಟ್ಟು ತಪಸ್ಸು ಮಾಡಿಕೊಂಡು ಕೂತುಕೊಳ್ಳುವುದಲ್ಲ. ತಪಸ್ಸು ಅಂತಂದ್ರೆ ಮನೆಯಲ್ಲಿದ್ದೇ ಮಾಡುದು, ಕುಟುಂಬದ ಜೊತೆಗೆ ಇದ್ದೇ ಮಾಡುವುದು ತಪಸ್ಸು. ತಪಸ್ಸು ಅಂತಂದ್ರೆ ಅದರ ಅರ್ಥ ಸಾಧನೆ ಅಂತ. ತಪಸ್ಸು ಅಂತ ಅನ್ನುವುದರ ಅರ್ಥ, ನಾವು ಶಾಲೆ ಪುಸ್ತಕದಲ್ಲಿ ತಪಸ್ಸು ಅಂತಂದ್ರೆ ಒಬ್ಬ ಗಡ್ಡ ಬಿಟ್ಟ ಋಷಿ, ಇಲ್ಲಿ ಜಟೆ, ಆಮೇಲೆ ಒಂದು ಕಮಂಡಲು, ಒಂದು ಗಿಂಡಿ, ಆಮೇಲೆ ಯಾವುದೋ ಮರದ ಕಾಡಿನಲ್ಲಿ ಮರದ ಬುಡದಲ್ಲಿ ಹೋಗಿ ಕೂತುಕೊಂಡು ತಪಸ್ಸು ಮಾಡುದು ಅಂತ. ಅದಲ್ಲ ತಪಸ್ಸು ಅಂತಂದ್ರೆ ಅದರ ಅರ್ಥ ಸಾಧನೆ, ಕುಟುಂಬದಲ್ಲಿ ಇದ್ದೇ ಮಾಡುವಂತಹದ್ದು ಸಾಧನೆ. ಆ ಸಾಧನೆ ಮಾಡೋದಿದೆಯಲ್ಲ, ಆ ಸಾಧನೆ ಮಾಡಿದಾಗ ಅವನಿಗೆ ಋಷಿ ತುಲ್ಯ ಆಗ್ತಾನಂತೆ. ಅವನು ಋಷಿಯ ಹಂತಕ್ಕೆ ಏರ್ತಾನ. ಅವನು ಆ ಋಷಿಯ ಹಂತ ಅಂತಂದ್ರೆ ಭೂಮಿಯಿಂದ ಒಂದು ಫೀಟ್ ಮೇಲೆ. ನೀವು ಕಥೆಗಳಲ್ಲಿ ಕೇಳಿರ್ಬೋದು, ದೇವತೆಗಳು ಭೂಮಿಗೆ ಭೇಟಿ ನೀಡಿದಾಗ ಅವರು ನೆಲದಲ್ಲಿ ನಿಲ್ಲುವುದಿಲ್ಲಂತೆ. ದೇವತೆಗಳನ್ನು ಮನುಷ್ಯರನ್ನು ಗುರುತು ಹಚ್ಚುವುದು ಹೇಗೆ? ದೇವತೆಗಳನ್ನು ಮನುಷ್ಯರನ್ನು ಗುರುತು ಹಚ್ಚುವುದು ಹೇಗೆ ಅಂತಂದ್ರೆ, ದೇವಲೋಕದಿಂದ ಇಳಿದು ಬಂದ ದೇವತಾ ಪುರುಷರು ನೆಲದಿಂದ ಒಂದು ಅಡಿ ಮೇಲಿರ್ತಾರಂತೆ. ಅವರು ನೆಲವನ್ನು ಟಚ್ ಮಾಡೋದಿಲ್ಲ.
ನೆಲಕ್ಕೆ ನೆಲವನ್ನು ಸ್ಪರ್ಶಿಸುವುದಿಲ್ಲ. ದೇವಲೋಕದ ಪುರುಷರು ಅಥವಾ ದೇವಲೋಕದ ದೇವತೆಗಳು ಅವರು ನೆಲವನ್ನು ಮುಟ್ಟುವುದಿಲ್ಲ, ನೆಲದಿಂದ ಒಂದಡಿ ಮೇಲಿರ್ತಾರವರು. ಹಾಗಾಗಿ ಮನುಷ್ಯ ಕೆಳಗಡೆ ನೆಲದಲ್ಲಿ, ಇದು ವ್ಯತ್ಯಾಸ. ಹಾಗೆ ನಾನು ಋಷಿಯೇ ಕುರುತೇ ಕಾವ್ಯಂ, ಈ ಋಷಿ ಆಳುವುದು ಕಾವ್ಯ ರಚನೆ ಮಾಡುವ ಕಾಲದಲ್ಲಿ ನೆಲದಿಂದ ಒಂದಡಿ ಮೇಲಿರ್ತಾರಂತೆ. ನೀವು ನೋಡಿ ಯಾವುದೇ ಕವಿ ಆ ಕವಿತೆ ಬರೆದ ಆದಮೇಲೆ ನಾರ್ಮಲ್ ಮನುಷ್ಯರಾಗ್ತಾರ, ಕವಿತೆ ಬರೆಯುವ ಹಂತದಲ್ಲಿ ಇದೆಯಲ್ಲ, ಆ ಕವಿತೆ ಬರೆಯುವಾಗಿದೆಯಲ್ಲ, ಅವರು ಋಷಿಗಳಾಗ್ತಾರೆ. ಅವರಲ್ಲಿ ಸ್ವಾರ್ಥ ಇರುವುದಿಲ್ಲ, ನನ್ನ ಮನೆ ನನ್ನ ಮಡದಿ ನನ್ನ ಕುಟುಂಬ ನನ್ನ ಮಕ್ಕಳು ಅಂತ ಇರುವುದಿಲ್ಲ. ಅದು ಇಡೀ ಸಮಾಜಕ್ಕಾಗಿರ್ತದೆ, ಇಡೀ ಸಮಾಜಕ್ಕೆ ಮಾತ್ರ ಅಲ್ಲ ಮುಂದಿನ ಎಲ್ಲ ತಲೆಮಾರುಗಳಿಗೆ ಸಲ್ಲುವ ಹಾಗೆ ಇರ್ತದೆ. ಕಾವ್ಯದಲ್ಲಿ ಹೇಳಲ್ಪಡುವಂತಹ ಒಂದು ವಿಷಯ, ಕಾವ್ಯದಲ್ಲಿ ಪ್ರತಿನಿಧಿಸಲ್ಪಡುವಂತಹ ಒಂದು ವಿಷಯ ನನಗೆ ಮಾತ್ರವ, ನನ್ನ ಹೆಂಡತಿ ಮಕ್ಕಳಿಗೆ ಅಥವಾ ನನ್ನ ಮನೆಯವರಿಗೆ ನನ್ನ ಕುಟುಂಬಕ್ಕೆ ಮಾತ್ರವ, ನನ್ನ ಸಮಾಜಕ್ಕೆ ಮಾತ್ರವ, ನನ್ನ ಕಾಲಮಾನಕ್ಕೂ ಮಾತ್ರವಲ್ಲ. ನನಗೆ ಬಿಡಿ, ಕುಟುಂಬ ಬಿಡಿ, ಸಮಾಜ ಬಿಡಿ, ನಮ್ಮ ಯುಗ ಧರ್ಮಕ್ಕೂ ಅಲ್ಲ, ಮುಂದಿನ ಯುಗ ಧರ್ಮಕ್ಕೂ ಅದು ಸಲ್ಲುತ್ತದೆ. ಯಾಕೆ ಅಂತಂದ್ರೆ ಆ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಆತ ಭೂಮಿಯಿಂದ ಒಂದಡಿ ಮೇಲಿರ್ತಾನಂತೆ. ಅಂದ್ರೆ ಋಷಿ ತುಲ್ಯವಾಗಿರ್ತಾನೆ, ಋಷಿಯ ಹಾಗೆ ಇರ್ತಾನೆ ಕವಿತೆ ಬರೆಯುವವನು. ಹಾಗಾಗಿ ಕವಿಗಳಿಗೆ ಸಾಹಿತಿಗಳಿಗೆ ನಕಾರಾತ್ಮಕ ಮನೋಭಾವ ಬರುವುದಿಲ್ಲ. ಕವಿಗಳಲ್ಲಿ ಸಾಹಿತಿಗಳಲ್ಲಿ ಮತ್ತು ಸಾಹಿತ್ಯ ನಿರ್ಮಿತಿಯಲ್ಲಿ ನೀವು ನಕಾರಾತ್ಮಕ ಮನೋಭಾವವನ್ನು ಕಾಣಲಾರಿವಿ. ಇದು ಸಾಹಿತ್ಯ ನಿರ್ಮಿತಿಯ ಅತ್ಯಂತ ಸಕಾರಾತ್ಮಕವಾದಂತಹ ಒಂದು ಅಂಶ. ಹಾಗಾಗಿ ಸಾಹಿತ್ಯ ಅನ್ನುವುದು, ಸಂಸ್ಕೃತಿ ಅನ್ನುವುದು, ಕಲೆ ಅನ್ನುವುದು ಸಮಾಜದಲ್ಲಿ ಯಾವತ್ತೂ ಬೇಕು. ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ನಮ್ಮ ಸಹಜೀವಿಗಳ ಜೊತೆಗೆ ಮಾನವತೆಯಿಂದ ನಾವು ವರ್ತಿಸಲಿಕ್ಕೆ, ನಮ್ಮ ಹೃದಯ ಸಂಸ್ಕಾರ ಮಾಡ್ಕೊಳ್ಳೋದಿಕ್ಕೆ ಮತ್ತು ನಮ್ಮ ಬದುಕನ್ನು ಸಹ್ಯಗೊಳಿಸಿಕೊಳ್ಳೋದಿಕ್ಕೆ, ನಮ್ಮ ಬದುಕನ್ನು ಸಹ್ಯಗೊಳಿಸಿಕೊಳ್ಳೋದಿಕ್ಕೆ, ಸಹನೀಯಗೊಳಿಸಿಕೊಳ್ಳೋದಿಕ್ಕೆ ಸಾಹಿತ್ಯ ಬೇಕು. ಹಾಗಾಗಿ ಇಂತಹ ಉದಾತ್ತವಾದ ಒಂದು ಕೆಲಸದಲ್ಲಿ ತೊಡಗಿಕೊಂಡಿರುವ, ನಿವೃತ್ತಿಯ ನಂತರ ತೊಡಗಿಕೊಂಡಿರುವಂತಹ ಪಂಕಜ ರಾಮಭಟ್ ಅವರನ್ನು ನಾನು ಹೃದಯ ತುಂಬಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಅವರ ಪತಿದೇವರು ಮತ್ತು ಅವರ ಮನೆಯ ಎಲ್ಲ ಸದಸ್ಯರು ಕೂಡ ಅವರಿಗೆ ಒಳ್ಳೆಯ ವಾತಾವರಣವನ್ನು ಉಂಟು ಮಾಡಿಕೊಡಬೇಕು. ಯಾಕೆಂದರೆ ಒತ್ತಡದಲ್ಲಿ ಸಾಹಿತ್ಯ ರಚನೆ ಆಗುವುದಿಲ್ಲ. ಗೃಹಕೃತ್ಯಗಳ ಸಂಬಂಧ ಇರಬಹುದು ಅಥವಾ ಸಾಂಸಾರಿಕವಾದ ಇನ್ನಿತರ ಒತ್ತಡಗಳಿರ್ಬೋದು, ಆಗ ಸಾಹಿತ್ಯ ನಿರ್ಮಿತಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸಾಹಿತ್ಯ ರಚನೆ ಮಾಡುವುದು ಅಂತಂದರೆ ಅದರಲ್ಲಿ ಸಂಪೂರ್ಣವಾಗಿ ಮುಳುಗುವುದು, ಇಮರ್ಸ್ ಆಗುವುದು, ಅದರಲ್ಲಿ ಮುಳುಗುವುದು. ಆ ಮುಳುಗುವ ಒಂದು ಸ್ಥಿತಿ ಬರಬೇಕು ಅಂತಂದರೆ ಮನೆಯವರು ಅದಕ್ಕೆ ಪೂರಕವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಬೇಕು. ಪಂಕಜ ರಾಮಭಟ್ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆಯ, ಯಾಕೆಂತಂದರೆ ನಾನು ಆ ಪದ್ಯಗಳನ್ನು ಓದಿಲ್ಲ, ಓದಿದ್ದಿದ್ರೆ ಪುಸ್ತಕ ಎರಡು ಮೂರು ದಿವಸ ಮೊದಲೇ ನನಗೆ ಸಿಕ್ಕಿದ್ದಿದ್ರೆ ಆ ಕವಿತೆಗಳ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳ್ತಿದ್ದೆ. ಆ ಪುಸ್ತಕ ನನಗೆ ಸಿಗದ ಕಾರಣ ಅಲ್ಲಿರುವ ಕವಿತೆಗಳ ಬಗ್ಗೆ ನಾನು ಹೇಳುವ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಅವರು ಇಷ್ಟೊಂದು ಒಳ್ಳೆಯ ಪುಸ್ತಕ ಮಾಡಿದ್ದಾರೆ, ಇಷ್ಟು ವರ್ಷಗಳಿಂದ ಬರೀತಾ ಇದ್ದಾರೆ ಅಂತ ಅನ್ನೋದೇ ಅವರಿಗೆ ಪ್ರವೇಶ ಆಗಿದೆ ಅಂತ ಅನ್ನೋದರ ಅರ್ಥ. ಅವರಿಗೆ ಪ್ರವೇಶ ಆಗಿದೆ, ಇನ್ನು ಅದರಲ್ಲಿ ಅಧ್ಯಯನ ಮಾಡಿ ಉಳಿದವರ ಒಳ್ಳೊಳ್ಳೆಯ ಸಾಹಿತಿಗಳ ಸಂಸರ್ಗದಲ್ಲಿ ಮತ್ತೆ ಕೃಷಿ ಮಾಡಿ. ಮೂರು ಅಂಶ, ಒಂದು ಅಧ್ಯಯನ, ತನ್ನದೇ ಅಧ್ಯಯನ, ಇನ್ನೊಂದು ಸಂಸರ್ಗ ಅಂದರೆ ಕಾವ್ಯ ಪ್ರಕಾರದಲ್ಲಿ ತೊಡಗಿಕೊಂಡಿರುವಂಥವರ ಸಂಸರ್ಗ. ಒಂದು ಗ್ರಂಥ ಓದಿದ್ದಕ್ಕಿಂತ ಹೆಚ್ಚು ಸಂಸರ್ಗದಿಂದ ಸಿಗ್ತದೆ. ಸುಬ್ರಾಯ ಭಟ್ರ ಜೊತೆಗೆ ನಾನು ಅರ್ಧ ಗಂಟೆ ಸಂವಾದ ಮಾಡಿದರೆ ನನಗೆ ಒಂದು ಪುಸ್ತಕ ಓದಿದ ತಿಳುವಳಿಕೆ ಬರ್ತದೆ. ಹಾಗಾಗಿ ಸಂಸರ್ಗ ಮತ್ತು ಕೃಷಿ. ಕೃಷಿ ಅಂತಂದರೆ ನಮ್ಮ ಪರಿಶ್ರಮ, ಆ ಕ್ಷೇತ್ರದಲ್ಲಿ ನಮ್ಮ ಪರಿಶ್ರಮ, ಈ ಮೂರು ವಿಚಾರಗಳಿಂದ ಮುಂದಕ್ಕೆ ಹೋಗಬೇಕು. ಅಂತಹ ಒಂದು ಪರಿಸ್ಥಿತಿ ಪಂಕಜ ಅವರಿಗೆ ಬರಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಹಾರ್ದಿಕವಾದ ಶುಭಾಶಯಗಳನ್ನು ಸಲ್ಲಿಸಿ, ನಮ್ಮ ಹೊಟ್ಟೆಗೆ ನಮ್ಮ ಮನಸ್ಸಿಗೆ ಮಾತ್ರ ಅಲ್ಲ ಹೊಟ್ಟೆಗೂ ಅವರು ಆಹಾರ ಕೊಡಲಿಕ್ಕೆ ತಯಾರಾಗಿದ್ದಾರೆ, ಅದಕ್ಕೆ ತಯಾರಾಗೋಣ ಅಂತ ಹೇಳ್ತಾ ಎಲ್ಲ ಕವಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತು ಒಂದು ಕಾಲ ಆಗಿದೆ ಅಷ್ಟೇ, ಇನ್ನು ಎರಡೇ ನಿಮಿಷ ನನ್ನದೊಂದು ಪದ್ಯ ಓದಿ ಈ ಕವಿಗೋಷ್ಠಿಯನ್ನು ಮುಗಿಸೋಣ. ನಾನು ಒಂದು ಪದ್ಯ ಬರೆದಿದ್ದೇನೆ, ನಾನು ಒಬ್ಬ ಸಣ್ಣ ಕವಿ, ಹಾಗಾಗಿ ನಾನು ಒಂದು ಓದಿಬಿಡ್ತೇನೆ. ಈ ಕವಿತೆಯ ಶೀರ್ಷಿಕೆ ಕೆತ್ತಲು ಹೋದೆ ಅಂತ. ಕೆತ್ತಲಿಕ್ಕೆ ಹೋದದ್ದು ಅದು ಒಂದು ವಿಗ್ರಹ ಇರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಅಥವಾ ಒಂದು ಬಾಹುಬಲಿಯ ಇರ್ಬೋದು, ಇಂಥದ್ದೇ ಇರ್ಬೋದು. ಕೆತ್ತಲು ಹೋದೆ, ಕೆತ್ತಲು ಹೋದೆ, ಕೆತ್ತುತ್ತ ಕೆತ್ತುತ್ತ ಕೆತ್ತುತ್ತಲೇ ಕುಳಿತೆ. ಕೆತ್ತಲು ಹೋದೆ, ಕೆತ್ತುತ್ತ ಕೆತ್ತುತ್ತ ಕೆತ್ತುತ್ತಲೇ ಕುಳಿತೆ. ನನ್ನ ಆಯುಷ್ಮಾನ್ ಪೂರ್ತಿ ಕೆತ್ತುತ್ತಲೇ ಕುಳಿತೆ. ಮೊದಲು ತಲೆ, ಆಮೇಲೆ ಕಣ್ಣು, ಮೂಗು, ಕಿವಿ, ಬಾಯಿ, ಕುತ್ತಿಗೆ, ಭುಜ, ಹೊಟ್ಟೆ, ಹೊಕ್ಕುಳ, ತೊಡೆ, ಕಾಲು, ಕೊನೆಗೆ ಪಾದ. ಕೊನೆಗೆ ಪಾದ. ತಲೆ ಎತ್ತಿ ನಿಲ್ಲಬೇಕು, ಯಾವುದು ವಿಗ್ರಹ, ತಲೆ ಎತ್ತಿ ನಿಲ್ಲಬೇಕು. ಅದಕ್ಕೆ ಜೀವ ಬಂದಿಲ್ಲ, ಅದು ಬರೇ ಒಂದು ಕಲ್ಲಿನ ಪ್ರತಿಮೆ. ತಲೆ ಎತ್ತಿ ನಿಲ್ಲಬೇಕು. ಅದಕ್ಕೆ ಬೆಂಬಲಕ್ಕಾಗಿ ಬೆನ್ನು,
ಬೆನ್ನು ಬೇಕಲ್ಲ, ಬೆನ್ನು ಹುರಿಯಿಲ್ಲದೆ ಇದ್ರೆ ಯಾರು ನೆಟ್ಟಗೆ ನಿಲ್ತಾರೆ? ಬೆನ್ನು ಹುರಿ ಇದ್ದ ಕಾರಣ ಮಾತ್ರ ನಾವು ನೆಟ್ಟಗೆ ನಿಲ್ಲೋದು, ಇಲ್ಲದಿದ್ರೆ ನಾವು ಕೂಡ ಚತುಷ್ಪಾದಿಗಳ ಹಾಗೆ ಇರಬೇಕಾಗ್ತದೆ. ಬೆನ್ನು ಹುರಿ ಬೇಕು, ಅದಕ್ಕಾಗಿ ಬೆಂಬಲಕ್ಕಾಗಿ ಬೆನ್ನು. ಹೀಗೆ ಮಾಡುತ್ತಾ ಮಾಡುತ್ತಾ ಇರುವಾಗ, ಹೀಗೆ ಮಾಡುತ್ತಾ ಮಾಡುತ್ತಾ ಇರುವಾಗ ವಿಗ್ರಹ ಕೇಳಿತು, ನೀನೇನು ಮಾಡುತ್ತಿರುವೆ? ವಿಗ್ರಹ ಕೇಳಿತು, ನೀನೇನು ಮಾಡುತ್ತಿರುವೆ? ನಾನು ಒಂದು ಕ್ಷಣ ಸ್ತಬ್ಧ, ನಾನು ಒಂದು ಕ್ಷಣ ಸ್ತಬ್ಧ. ಅಪ್ಪನನ್ನೇ ಮಗು ಕೇಳಿದಂತೆ ಪ್ರಶ್ನೆ, ಅಪ್ಪನನ್ನೇ ಮಗು ಕೇಳಿದಂತೆ ಪ್ರಶ್ನೆ. ವಿಗ್ರಹ ಹೇಳಿತು, ನೀನು ಮಾಡುತ್ತಿಲ್ಲ ನನ್ನ. ವಿಗ್ರಹ ಹೇಳಿತು, ನೀನು ಮಾಡುತ್ತಿಲ್ಲ ನನ್ನ. ನಾನು ಮೊದಲು ಇದ್ದೆ, ಈಗಲೂ ಇದ್ದೇನೆ, ನಾಳೆಯೂ ಇರುತ್ತೇನೆ. ನೀನು ಮಾಡುತ್ತಿರುವೆ ನಿನ್ನನ್ನಿ. ವಿಗ್ರಹ ಹೇಳಿತು, ನಾನು ಹಿಂದೆಯೂ ಇದ್ದೆ, ನಿನ್ನೆಯೂ ಇದ್ದೆ, ಈಗಲೂ ಇರುತ್ತೇನೆ, ನಾಳೆಯೂ ಇರುತ್ತೇನೆ. ಆದರೆ ನೀನು ಮಾಡುತ್ತಿರುವೆ ನಿನ್ನನ್ನಿ, ನೀನು ಕೆತ್ತುತ್ತಿರುವೆ ನಿನ್ನನ್ನಿ. ಎಚ್ಚರ ಎಚ್ಚರ, ಒಂದೊಂದು ಪೆಟ್ಟನ್ನು ಜಾಗ್ರತೆಯಿಂದ ಹಾಕು. ಎಚ್ಚರ, ನೀನು ಮಾಡುತ್ತಿರುವೆ ನಿನ್ನನ್ನೇ, ನೀನು ಮಾಡುತ್ತಿರುವೆ ನಿನ್ನನ್ನೇ. ಎಚ್ಚರ, ಒಂದೊಂದು ಹೆಜ್ಜೆಯನ್ನು, ಒಂದೊಂದು ಒಂದೊಂದು ಪೆಟ್ಟನ್ನು, ಒಂದೊಂದು ಏಟನ್ನು ಜಾಗ್ರತೆಯಿಂದ ಹಾಕು. ನಮಸ್ತೆ. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಕವಿಗೋಷ್ಠಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಶ್ರೀ ಡಾಕ್ಟರ್ ವಸಂತ ಕುಮಾರ್ ಬೆಲ್ಲ ಇವರಿಗೆ ವಂದನೆಗಳು. ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ತಮ್ಮ ಸ್ವರಚಿತ ಕವನ ವಾಚಿಸಿದ ಕವಿ ಕವಯಿತ್ರಿಯರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಕವಯಿತ್ರಿಗೆ ಪ್ರೋತ್ಸಾಹಿಸಿದ ಎಲ್ಲಾ ಸ್ನೇಹಿತರು ಬಂಧು ಮಿತ್ರರಿಗೂ ನನ್ನ ವಂದನೆಗಳು. ಕಾರ್ಯಕ್ರಮದಲ್ಲಿ ಕಡೆಯವರೆಗೂ ಭಾಗವಹಿಸಿ ಸಭೆಯಲ್ಲಿ ಆಸೀನರಾದ ಎಲ್ಲರಿಗೂ ವಂದನೆಗಳು.